शांति ओम शांति ओम शांति तंदेयागि ताईयागि बंधुवागि बळगवागि ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗವಾಗಿ ಬಂದು ನಿಂತೆಯ ನೀ ಬಂದು ನಿಂತೆಯ ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗವಾಗಿ ತಂದೆಯಾಗಿ ತಾಯಿಯಾಗಿ ದೇಹವಲ್ಲವೆಂದು ಅರುಹ ಬಂದೆಯ ನೀನು ಆತ್ಮ ದೇಹವಲ್ಲವೆಂದು ಅರುಹ ಬಂದೆಯ ನೀನು ನನ್ನ ಕೈಯ ಹಿಡಿದು ನೀನು ನನ್ನ ಕೈಯ ಹಿಡಿದು ಮೇಲಕ್ಕೆತ್ತ ಬಂದೆಯ ದುಃಖದಿಂದ ದೂರ ಮಾಡಲು ನೀನು ಬಂದೆಯ ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗವಾಗಿ ತಂದೆಯಾಗಿ ತಾಯಿಯಾಗಿ ಪಾವನವು ಈ ನೆಲವು ಜಲವು ನಿನ್ನ ಸ್ಪರ್ಶದಿಂದಲೇ ಪಾವನವು ಈ ನೆಲವು ಜಲವು ನಿನ್ನ ಸ್ಪರ್ಶದಿಂದಲೇ ಜೀವನವು ಪಾವನವು ನಿನ್ನ ನೋಟದಿಂದಲೇ ಜೀವನವು ಪಾವನವು ನಿನ್ನ ನೋಟದಿಂದಲೇ ನಿನ್ನರಿತು ಇರುತ್ತಲಿಗೆವು ನಿನ್ನ ನೆನೆಯುತ್ತ ಪರಮಪಿತನೆ ನಾನೆಂದಿಗೂ ನಿನ್ನ ಕಂದನೆ ತಂದೆಯಾಗಿ ತಾಯಿಯಾಗಿ ಬಂಧುವಾಗಿ ಬಳಗವ ತಂದೆಯಾಗಿ ತಾಯಿಯಾಗಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ. ಇವತ್ತಿನ ಮುರಳಿಯ ದಿನಾಂಕ 2/2/2021. ಮಿಟ್ಟೆ ಬಚ್ಚೆ ಖುದಾ ತುಮಹಾರಾ ದೋಸ್ತ ಹೈ ರಾವಣ ದುಶ್ಮನ್ ಹೈ ಇಸ್ಲಿಯೆ ತುಮ್ ಖುದಾ ಕೋ ಪ್ಯಾರ್ ಕರ್ತೆ ಔರ್ ರಾವಣ್ ಕೋ ಜಲಾತೆ ಹೋ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಖುದಾನು ಭಗವಂತ ನಿಮ್ಮ ಮಿತ್ರನಾಗಿದ್ದಾರೆ, ರಾವಣನು ಶತ್ರುವಾಗಿದ್ದಾನೆ. ಆದ್ದರಿಂದ ನೀವು ಖುದಾನನ್ನು ಪ್ರೀತಿ ಮಾಡುತ್ತೀರಿ ಮತ್ತು ರಾವಣನನ್ನು ಸುಡುತ್ತೀರಿ. ಪ್ರಶ್ನ: ಕಿನ್ ಬಚ್ಚೋಂಕೋ ಅನೇಕೋಂಕಿ ಆಶೀರ್ವಾದ ಸ್ವತಃ ಮಿಲ್ತಿ ಜಾತಿ ಹೈ?
ಯಾವ ಮಕ್ಕಳಿಗೆ ಅನೇಕರ ಆಶೀರ್ವಾದಗಳು ಸ್ವತಃವಾಗಿ ಸಿಗುತ್ತಾ ಇರುತ್ತದೆ? ಉತ್ತರ: ಜೋ ಬಚ್ಚೆ ಯಾದ ಮೇರಹ ಸ್ವಯಂ ಭೀ ಪವಿತ್ರ ಬಂತೆ ಔರ್ ದೂಸರೋ ಕೋ ಭೀ ಆಪ್ ಸಮಾನ್ ಬನಾತೆ ಹೇ ಉನ್ಹೇ ಅನೇಕೋ ಕಿ ಆಶೀರ್ವಾದ ಮಿಲ್ ಜಾತಿ ಹೇ ವೇ ಬಹುತ್ ಊಂಚ ಪದ ಪಾತೆ ಹೇ ಯಾವ ಮಕ್ಕಳು ನೆನಪಿನಲ್ಲಿದ್ದು ತಾವೂ ಪವಿತ್ರರಾಗಿರುತ್ತಾರೆ ಮತ್ತು ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ತಾರೆ ಅವರಿಗೆ ಅನೇಕರ ಆಶೀರ್ವಾದ ಸಿಗುತ್ತದೆ. ಅವರು ಬಹಳ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಬಾಪ ತುಮ್ ಬಚ್ಚೋ ಕೋ ಶ್ರೇಷ್ಠ ಬನ್ನಿ ಕಿ ಏಕ ಹಿ ಶ್ರೀಮತ್ ದೇತೆ ಹೇ ಬಚ್ಚೆ ಕಿಸಿ ಭೀ ದೇಹದಾರಿ ಕೋ ಯಾದ ನ ಕರ್ ಮುಜೆ ಯಾದ ಕರೋ. ತಂದೆಯು ನೀವು ಮಕ್ಕಳಿಗೆ ಶ್ರೇಷ್ಠರಾಗುವಂತಹ ಒಂದೇ ಶ್ರೀಮತವನ್ನ ಕೊಡುತ್ತಾರೆ. ಮಕ್ಕಳೇ, ಯಾವುದೇ ದೇಹದಾರಿಯನ್ನು ನೆನಪು ಮಾಡದೆ ನನ್ನನ್ನು ನೆನಪು ಮಾಡಿ. ಗೀತ್: ಆಖಿರ್ ವಹ ದಿನ್ ಆಯಾ ಆಜ್, ಕೊನೆಗೂ ಆ ದಿನ ಇಂದು ಬಂದಿತು. ಓಂ ಶಾಂತಿ. ಓಂ ಶಾಂತಿ ಕಾ ಅರ್ಥ ತೋ ರೂಹಾನಿ ಬಾಪ್ನಿ ರೂಹಾನಿ ಬಚ್ಚೋ ಕೋ ಸಮಜಾಯ ಹೇ. ಓಂ ಶಾಂತಿಯ ಅರ್ಥವನ್ನಂತೂ ಆತ್ಮಿಕ ತಂದೆ ಆತ್ಮಿಕ ನಾವು ಮಕ್ಕಳಿಗೆ ತಿಳಿಸಿದ್ದಾರೆ. ಓಂ ಮನ ಮೇ ಆತ್ಮಾ ಹೂ ಔರ್ ಯ ಮೇರಾ ಶರೀರ್ ಹೇ. ಓಂ ಎಂದರೆ ನಾನು ಆತ್ಮನಾಗಿದ್ದೇನೆ ಮತ್ತು ಇದು ನನ್ನ ಶರೀರವಾಗಿದೆ. ಆತ್ಮ ತೋ ದೇಖ್ನೆ ಮೇ ನಹೀ ಆತಿ ಹೇ, ಆತ್ಮ ಅಂತೂ ಕಣ್ಣಿಗೆ ಕಾಣಿಸುವುದಿಲ್ಲ. ಆತ್ಮ ಮೇ ಹಿ ಅಚ್ಚೆ ವ ಪುರೆ ಸಂಸ್ಕಾರ ಅತ್ತೆ ಹೇ. ಆತ್ಮದಲ್ಲಿಯೇ ಒಳ್ಳೆಯ ಹಾಗೂ ಕೆಟ್ಟ ಸಂಸ್ಕಾರಗಳಿರ್ತವೆ. ಆತ್ಮ ಮೇ ಹಿ ಮನ್ ಬುದ್ಧಿ ಹೇ, ಆತ್ಮನಲ್ಲಿಯೇ ಮನ ಮತ್ತು ಬುದ್ಧಿ ಇದೆ. ಶರೀರದಲ್ಲಿ ಬುದ್ಧಿ ಇರುವುದಿಲ್ಲ, ಇಲ್ಲಿ ಮುಖ್ಯ ಆಗಿರುವುದೇ ಆತ್ಮ. ಶರೀರ ಇದು ನನ್ನದು, ನಾನು ಆತ್ಮ. ಆತ್ಮನನ್ನ ಈ ಚರ್ಮದ ಚಕ್ಷುವಿನಿಂದ ನೋಡಲು ಸಾಧ್ಯ ಇಲ್ಲ, ಅಂದರೆ ಚರ್ಮದ ಕಣ್ಣಿಯಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ಶರೀರವನ್ನ ನೋಡಬಹುದು, ಆತ್ಮಕ್ಕೋ ಶರೀರ ನಹೀ ದೇಖ್ ಸಕ್ತೆ ಹೇ. ಆತ್ಮ ನಿಕಲ್ ಜಾತಿ ಹೇ ತೋ ಶರೀರ ಜಡ್ ಬನ್ ಜಾತಾ ಹೇ. ಆತ್ಮ ದೇಹವನ್ನ ನೋಡಬಹುದು, ದೇಹ ಆತ್ಮನನ್ನು ನೋಡುವುದಿಲ್ಲ. ಯಾಕೆಂದ್ರೆ ದೇಹದಿಂದ ಆತ್ಮ ಹೊರಬಂತು ಅಂದ್ರೆ ಈ ಶರೀರವು ಜಡ ಆಗ್ಬಿಡುತ್ತದೆ. ಆತ್ಮ ದೇಖಿ ನಹೀ ಜಾ ಸಕ್ತಿ ಹೇ, ವೈಸೆ ಹಿ ಆತ್ಮ ಕಾ ಜೋ ಬಾಪ್ ಹೇ. ಹೇಗೆ ಆತ್ಮನನ್ನ ಈ ಕಣ್ಣಿಂದ ನೋಡಲು ಸಾಧ್ಯವಿಲ್ಲವೋ ಹಾಗೆಯೇ ಎಲ್ಲಾ ಆತ್ಮರಿಗೂ ಯಾರು ತಂದೆ ಇದ್ದಾರೆ? ಪರಮಪಿತ ಪರಮಾತ್ಮ, ಅವರನ್ನ ಗಾಡ್ ಫಾದರ್ ಅಂತಾನು ಸಹ ಕರೀತಾರೆ. ಅವರನ್ನು ಸಹ ನೋಡಲು ಸಾಧ್ಯ ಇಲ್ಲ. ಉನ್ಕೋ ಸಮಜಾ ಜಾತಾ ಹೇ, ಜಾನಾ ಜಾತಾ ಹೇ. ಪರಮಾತ್ಮನ ಸ್ವರೂಪ, ಆತ್ಮನ ಸ್ವರೂಪವನ್ನ ನೋಡಲು ಸಾಧ್ಯ ಇಲ್ಲ, ಆದರೆ ತಿಳಿದುಕೊಳ್ಳಲು ಸಾಧ್ಯವಿದೆ. ನಾವೆಲ್ಲ ಆತ್ಮರು ಪರಸ್ಪರ ಸಹೋದರರಾಗಿದ್ದೇವೆ. ಆತ್ಮ ಆತ್ಮ ಭಾಯಿ ಭಾಯಿ, ದೇಹದ ದೃಷ್ಟಿಯಿಂದ ನೋಡಿದಾಗ ಇವರು ಸಹೋದರ ಇವರು ಸಹೋದರಿ ಅಂತ ಹೇಳ್ಬೋದು. ಆತ್ಮ ಸಬ್, ಎಲ್ಲಾ ಆತ್ಮರು ಸಹ ಭಾಯಿ ಭಾಯಿ, ಸಹೋದರ ಸಹೋದರ. ಆತ್ಮರಿಗೆ ತಂದೆ ಪರಂಪಿತ ಪರಮಾತ್ಮ. ಜಿಸ್ಮಾನಿ ಭಾಯಿ ಬಹನ್ ಏಕದೋಕು ದೇಖ್ ಸಕ್ತೆ ಹೇ. ಶಾರೀರಿಕ ಸಹೋದರ ಸಹೋದರಿ ಅಂದ್ರೆ ಒಬ್ಬರಿನೊಬ್ಬರನ್ನ ನೋಡ್ಬೋದು, ಆದ್ರೆ ಆತ್ಮ ಆತ್ಮಾಂಕ ಬಾಪ್ ಏಕ್ ಹೇ, ಉನ್ಕೋ ದೇಖ್ ನೀ ಸಕ್ತೆ. ಆತ್ಮನನ್ನ ನೋಡಲು ಸಾಧ್ಯ ಇಲ್ಲ, ಆತ್ಮರಿಗೆಲ್ಲ ಯಾರು ತಂದೆ ಇದ್ದಾರೆ ಅವರನ್ನು ಸಹ ನೋಡಲು ಸಾಧ್ಯವಿಲ್ಲ. ತೋ ಅಬ ಬಾಪ್ ಆಯೇ ಹೇ ಪುರಾಣಿ ದುನಿಯಾಕ್ಕೂ ನಯಾ ಬನಾನೆ. ಈಗ ತಂದೆ ಬಂದಿರುವುದೇ ಹಳೆಯ ಜಗತ್ತನ್ನ ಹೊಸತನ್ನಾಗಿ ಮಾಡಲು. ಹೊಸ ಜಗತ್ತು ಅಂದ್ರೆ ಸತ್ಯುಗ ಇತ್ತು, ಈಗ ಹಳೆಯ ಜಗತ್ತು ಕಲಿಯುಗ ಇದೆ. ಇನ್ಕೋ ಅಬ ಬದಲ್ನಾ ಹೇ, ಈಗ ಕಲಿಯುಗ ಹೋಗಿ ಸತ್ಯಯುಗ ಬರಲಿದೆ, ಹಳೆಯ ಜಗತ್ತು ಸಮಾಪ್ತಿ ಆಗ್ತದೆ. ಪುರಾಣ ಘರ್ ಖತಮ್ ಹೋ ನಯಾ ಘರ್ ಬಂತ ಹೇನಾ. ಹೇಗೆ ಬಹಳಷ್ಟು ಮನೆ ಹಳೆಯದಾಯ್ತು ಅಂದ್ರೆ ಅದನ್ನೇನ್ ಮಾಡ್ತಾರೆ, ಸಮಾಪ್ತಿ ಮಾಡಿ ಹೊಸತನ್ನ ಕಟ್ತಾರೆ. ವೈಸೆಯೇ ಪುರಾಣಿ ದುನಿಯಾ ಭಿ ಖಲಾಸ್ ಹೋನಿ ಹೇ, ಹಾಗೆಯೇ ಇದು ಹಳೆಯ ಜಗತ್ತು, ಈ ಜಗತ್ತು ಸಮಾಪ್ತಿ ಆಗಲಿದೆ. ಯಾಕೆ? ಹೊಸ ಜಗತ್ತು ಬರ್ತದೆ. ಸತ್ಯುಗದ ನಂತರ ಬರುವಂತಹ ಯುಗ ತ್ರೇತ, ನಂತರ ದ್ವಾಪರ, ಆಮೇಲೆ ಕಲಿಯುಗ, ಮತ್ತೆ ಪುನಃ ಸತ್ಯುಗದ ಸ್ಥಾಪನೆ ಶುರುವಾಗ್ತದೆ. ಇದು ಚಕ್ರ. ಸತ್ಯುಗ ಆನಾಹೇ ಜರುರ್, ಕಲಿಯುಗ ಮುಗೀತು ಅಂದ್ರೆ ಅವಶ್ಯವಾಗಿ ಸತ್ಯುಗ ಬರಲೇಬೇಕು. ಈ ವರ್ಲ್ಡ್ ಜಗತ್ತಿನ ಇತಿಹಾಸ ಭೂಗೋಳ ಹಿಸ್ಟ್ರಿ ಜಿಯೋಗ್ರಫಿ ಮತ್ತೆ ಪುನಃ ರಿಪೀಟ್ ಆಗ್ತದೆ. ಸತ್ಯುಗದಲ್ಲಿ ಇರುವಂತವರೆಲ್ಲ ದೇವಿ ದೇವತೆಗಳು, ಅವರ ರಾಜ್ಯ ಇತ್ತು. ಸೂರ್ಯವಂಶಿ ಔರ್ ಚಂದ್ರವಂಶಿ, ಒಂದು ಸೂರ್ಯವಂಶಿ ರಾಜ್ಯ, ನಂತರ ಬರುವುದು ಚಂದ್ರವಂಶಿ. ಆ ಒಂದು ವಂಶದ ಆ ರಾಜ್ಯಕ್ಕೆ ಹೇಳಲಾಗ್ತದೆ ಲಕ್ಷ್ಮೀನಾರಾಯಣಕ್ಕೆ ಡಿನೈಸ್ಟಿ.
ಯಾರ ರಾಜ್ಯ? ಲಕ್ಷ್ಮೀ ನಾರಾಯಣರ ರಾಜ್ಯ, ರಾಜವಂಶ. ರಾಮ್ ಸೀತಾ ಕಿ ಡಿನಾಸ್ಟಿ, ನೆಕ್ಸ್ಟ್ ಬರುವಂತ ಡಿನಾಸ್ಟಿ ಯಾವುದು? ರಾಮ ಸೀತೆಯರ ರಾಜ್ಯ. ಇದು ಬಹಳ ಸಹಜ ಇದೆ. ಫಿರ್ ದ್ವಾಪರ, ನಂತರ ದ್ವಾಪರ, ಇನ್ನು ಕಲಿಯುಗ. ಇಲ್ಲಿ ಅನೇಕ ಧರ್ಮಗಳು ಸ್ಥಾಪನೆ ಆಗ್ತದೆ. ಫಿರ್ ದೇವತಾ ಜೋ ಪವಿತ್ರತೆ ವ ಅಪವಿತ್ರ ಬಂಚಾತೆ ಹೇ. ದ್ವಾಪರ ಬರುವಾಗ ದೇವತೆಗಳೆಲ್ಲರೂ ಸಹ ಪವಿತ್ರ ಇದ್ದಂಥವರೇ ಅಪವಿತ್ರ ಆಗ್ಬಿಡ್ತಾರೆ. ಯಾಕೆಂದ್ರೆ ಈ ಕಲಿಯುಗಿ ಜಗತ್ತು, ಕೊನೆಗಂತೂ ಇದು ರಾವಣ ರಾಜ್ಯ. ಈ ರಾವಣ ರಾಜ್ಯದಲ್ಲಿ ಒಂದು ಸಂಪ್ರದಾಯ ಇದೆ, ರಾವಣ ಕೋ ವರ್ಷ ವರ್ಷ ಜಲಾತೆ ಆತೆ ಹೇ. ಪ್ರತಿ ವರ್ಷ ಏನ್ ಮಾಡ್ತಾರೆ, ರಾವಣನ ಸುಡ್ತಾರೆ. ಪರಂತು ಜಲ್ತಾ ಹಿ ನಹಿ, ಫಿರ್ ಫಿರ್ ಜಲಾತಿರತ್ತೆ ಹೇ. ಯಾವುದೇ ಒಂದು ವಸ್ತುವನ್ನ ಒಮ್ಮೆ ಸುಟ್ಟು ಬಿಟ್ರೆ ಮುಗೀತು, ಅದರ ಹೆಸರು ಏನು ನಿಶಾನೆಯೇ ಇರುವುದಿಲ್ಲ, ಚಿಹ್ನೆಯೂ ಸಹ ಉಳಿಯುವುದಿಲ್ಲ. ಆದ್ರೆ ರಾವಣನ ವರ್ಷ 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 ಸುಡ್ತಾರಲ್ಲ, ಫಿರ್ ಫಿರ್ ಜಲಾತಿರತ್ತೆ ಹೇ, ಪರಂತು ಜಲ್ತಾ ಹಿ ನಹಿ, ರಾವಣ ಸುಡುದೇ ಇಲ್ಲ. ಯಾಕೆಂದ್ರೆ ಬಾಬಾ ಹೇಳ್ತಾರೆ, ಯ ಹೇ ಸಬ್ಸೆ ಬಡಾ ದುಶ್ಮನ್ ಸಬ್ಕಾ ದುಶ್ಮನ್. ರಾವಣ ಅಂದ್ರೆ ಎಲ್ಲರಿಗೂ ಬಹಳ ದೊಡ್ಡ ಶತ್ರು. ಇಸ್ಲಿ ಉನ್ಕೋ ಜಲಾನೆ ಕಿ ರಸಂ ಪಡ್ ಗೈ ಹೇ. ಹಾಗಾಗಿ ಈ ಸುಡುವಂತಹ ಒಂದು ಪದ್ಧತಿ ಬಂದ್ಬಿಟ್ಟಿದೆ. ಭಾರತದ ನಂಬರ್ ಒನ್ ಶತ್ರು ಯಾರು? ರಾವಣ. ರಾವಣ ಅಂದ್ರೆ ಪಂಚವಿಕಾರಗಳು. ಆರ್ ಫಿರ್ ನಂಬರ್ ಒನ್ ದೋಸ್ತ್, ಇಲ್ಲಿ ಶತ್ರು ಅಂದಮೇಲೆ ಇನ್ನೊಂದು ಕಡೆ ದೋಸ್ತ್ ಇರ್ಲೇಬೇಕಲ್ಲ. ನಂಬರ್ ಒನ್ ಮಿತ್ರ ಯಾರು? ಸದಾ ಸುಖವನ್ನ ಕೊಡುವಂತ ಖುದಾ ದೋಸ್ತ್, ಅವರೇ ಭಗವಂತ. ಖುದಾಕೋ ದೋಸ್ತ್ ಕರ್ತೆ ಹೇ. ಕೆಲವೊಂದು ವಿಚಾರದಲ್ಲಿ ಹೇಳ್ತಾರೆ, ಖುದಾ ನನ್ನ ದೋಸ್ತ್ ಮಾಡ್ಕೊಂಡ್ರು. ಖುದಾ ದೋಸ್ತ್ ಆಗಿದ್ದಾರೆ, ಖುದಾನೇ ಮಿತ್ರ, ಭಗವಂತನೇ ಮಿತ್ರ. ರಾವಣ ಪಂಚವಿಕಾರ ಅಂದ್ರೆ ಅವು ಶತ್ರು. ಇಸ್ ಪರ್ ಏಕ್ ಕಹಾನಿ ಭೀ ಹೇ. ತೋ ಖುದಾ ಹೇ ದೋಸ್ತ್, ರಾವಣ ಹೇ ದುಶ್ಮನ್. ಇದರ ಬಗ್ಗೆ ಒಂದು ಕಥೆಯೂ ಸಹ ಇದೆ. ಆ ಕಥೆಯಲ್ಲಿ ಬರ್ತದೆ, ಒಬ್ಬ ಏನ್ ಮಾಡಿರ್ತಾನೆ, ಯಾವಾಗ್ಲೂ ಖುದಾನನ್ನ ದೋಸ್ತ್ ಮಾಡ್ಕೊಂಡಿರ್ತಾನೆ. ಪ್ರತಿ ಹೆಜ್ಜೆಗೂ, ಪ್ರತಿ ಮಾತು ಏನಾದ್ರೂ ಕೇಳಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಖುದಾನ ಜೊತೆಗೆ ಅವನ ಸಂಪರ್ಕ ಇರ್ತದೆ. ಅಷ್ಟೊತ್ತಿಗೆ ಅಲ್ಲಿ ಒಂದು ದೊಡ್ಡ ರಾಜ ದರ್ಬಾರ. ರಾಜನಿಗೆ ಉತ್ತರಾಧಿಕಾರಿ ಇರುವುದಿಲ್ಲ, ಮಕ್ಕಳಿರುವುದಿಲ್ಲ. ಅಷ್ಟೊತ್ತಿಗೆ ರಾಜನದ್ದು ಒಂದು ಸಿಸ್ಟಮ್ ಇರ್ತದೆ, ಅನೌನ್ಸ್ ಮಾಡ್ತಾನೆ, ನೋಡಿ ಈ ರಾಜ್ಯದಲ್ಲಿ ಯಾರು ರಾಜಕುಮಾರ ಆಗುವಂತವ್ರು, ಯಾರು ಈ ರಾಜ್ಯವನ್ನು ನಡೆಸುವಂತವ್ರು, ಯಾರು ಬೇಕಾದ್ರೂ ಬಂದು ಸಿಂಹಾಸನದಲ್ಲಿ ಕುತ್ಕೊಳ್ಬಹುದು. ಆದ್ರೆ ಒಂದು ಷರತ್ತಿದೆ, ಒಂದು ವರ್ಷ ಅವರಿಗೆ ರಾಜ್ಯಭಾರವನ್ನ ಕೊಟ್ಬಿಡ್ತೇವೆ, ಎಲ್ಲವನ್ನ ಅವರೇ ನಿಭಾಯಿಸೋದು. ಒಂದು ವರ್ಷ ಆದ್ಮೇಲೆ ಆ ಯಾರು ಬಂದು ಸಿಂಹಾಸನದಲ್ಲಿ ಕುತ್ಕೊಂಡಿರ್ತಾರೆ, ಅವರನ್ನ ಒಂದು ದಟ್ಟವಾದಂತಹ ಅರಣ್ಯ ಕಾಡಿಗೆ ಹೋಗಿ ಬಿಟ್ಬಿಡ್ತೀವಿ. ಅಂದ್ರೆ ಅದೊಂದು ಶಿಕ್ಷೆ. ಒಂದು ವರ್ಷ ಬೇಕಾದಷ್ಟು ವೈಭವ, ರಾಜ ದರ್ಬಾರ ಹೇಗೆ ಬೇಕೋ ಹಾಗೆ ಆರಾಮಾಗಿರ್ಬೋದು. ಒಂದು ವರ್ಷದ ನಂತರ ಒಂದು ದಟ್ಟವಾದಂತ ಕಾಡಿಗೆ ಹೋಗಿ ಬಿಟ್ಬಿಡೋದು. ಅಲ್ಲಿ ಕ್ರೂರ ಪ್ರಾಣಿಗಳು, ಕ್ರೂರ ಜಂತುಗಳೆಲ್ಲ ಅವು ತಿಂದು ಹಾಕ್ಬಿಡ್ತವೆ, ಅದು ಶಿಕ್ಷೆ. ಹಾಗಾದ್ರೆ ಒಂದು ವರ್ಷ ರಾಜ್ಯ ಮಾಡಿ ಮತ್ತೆ ಆ ರೀತಿ ಕ್ರೂರವಾಗಿ ಸಾವು ಯಾರು ಒಪ್ಕೊಳ್ತಾರೆ? ಯಾರೂ ಒಪ್ಪಂಗೇ ಇಲ್ಲ. ಅಷ್ಟೊತ್ತಿಗೆ ಈ ಒಬ್ಬ ಯಾರು ಖುದಾನನ್ನ ದೋಸ್ತ ಮಾಡ್ಕೊಂಡಿರ್ತಾನೆ, ಅವನೇನ್ ಮಾಡ್ತಾನೆ, ನಾನು ಬಂದು ಸಿಂಹಾಸನದಲ್ಲಿ ಕೂತ್ಕೊಳ್ತೀನಿ ಅಂತ ಕೂತ್ಕೊಳ್ತಾನೆ. ಆದ್ರೆ ಅವನು ಪ್ರತಿ ಹೆಜ್ಜೆಗೂ ಸಹ ಯಾರನ್ನ ಕೇಳಿ ಕೇಳಿ ಮಾಡ್ತಾ ಇರ್ತಾನೆ, ಖುದಾನ ಡೈರೆಕ್ಷನ್, ಖುದಾ ಹೇಗ್ ಹೇಳ್ತಾರೋ ಹಾಗೆ ಮಾಡೋದು. ಆ ನಿಶ್ಚಯ, ಆ ಒಂದು ವಿಶ್ವಾಸದಿಂದ ಹೋಗಿ ಸಿಂಹಾಸನದಲ್ಲಿ ಕೂತ್ಕೊಂಡ. ಅಷ್ಟೊತ್ತಿಗೆ ಖುದಾ ಪ್ರತಿಯೊಂದು ಮಾತಿನ ಸಲಹೆ ಸೂಚನೆಗಳನ್ನ ಕೊಡ್ಲಿಕ್ಕೆ ಶುರು ಮಾಡಿದ. ಮೊದಲು ಪ್ರಾರಂಭದಲ್ಲಿ ಎಲ್ಲಾ ಆ ಅರಣ್ಯ ಪ್ರದೇಶವನ್ನ ಒಂದು ಕಾಡನ್ನೇ ನಾಡನ್ನಾಗಿ ಮಾಡುವಂತ ಖುದಾನ ಮೆಸೇಜ್ ಬಂತು. ಆಯ್ತು, ಯಾಕಂದ್ರೆ ರಾಜ ದರ್ಬಾರ ಇದೆ, ಬೇಕಾದಷ್ಟು ಅಧಿಕಾರ ಇದೆ. ಆ ಇಡೀ ಕಾಡನ್ನೇ ನಾಡಿನ ರೂಪದಲ್ಲಿ ಬದಲಾಯಿಸಿದ, ಯಾಕಂದ್ರೆ ರಾಜನಿಗೆ ಅಥಾರಿಟಿ ಇತ್ತು, ಸಿಂಹಾಸನ ಕೂತ್ಕೊಂಡಿದ್ದಾರಂದ್ಮೇಲೆ ಆಜ್ಞೆ ಮಾಡ್ತಾರೆ, ಅದನ್ನ ಪಾಲಿಸ್ಬೇಕು ಎಲ್ಲರೂ. ಆಮೇಲೆ ಸ್ವಲ್ಪ ಒಂದು ವರ್ಷದಲ್ಲೇ ಎಲ್ಲವನ್ನ ಪರಿವರ್ತನೆ ಮಾಡಿಬಿಡುತ್ತಾನೆ. ಆದ್ರೆ ಆ ವ್ಯಕ್ತಿ ಎಲ್ಲಾ ಪರಿವರ್ತನೆ ಮಾಡಬೇಕಾದ್ರೆ ಖುದಾನ ಮೆಸೇಜ್, ಖುದಾನಿಂದ ಅವರಿಗೆ ಸಲಹೆ ಸೂಚನೆ ಡೈರೆಕ್ಷನ್ಸ್ ಬರ್ತಾ ಇರ್ತದೆ. ಕೊನೆಗೆ ಖುದಾ ಹೇಳ್ತಾರೆ, ನೀನು ಎಲ್ಲರಿಗೂ ಸಹ ಅನೌನ್ಸ್ ಮಾಡು, ನೋಡಿ ನಾನು ಇಂತಹ ಒಂದು ರಾಜ್ಯವನ್ನ ಕಟ್ಟಿದ್ದೀನಿ, ಅದು ಕಾಡಿಲ್ಲ, ಈಗ ಸುಂದರವಾದಂತಹ ಒಂದು ರಾಜ್ಯ ಇದೆ, ನಿಮಗೆಲ್ಲ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ, ನಿಮಗೆ ಬೇಕಾದಷ್ಟು ವೈಭವ ಸಂಪತ್ತು ಎಲ್ಲಾ ಸಿಗ್ತದೆ, ಯಾರು ಬರ್ಲಿಕ್ಕೆ ರೆಡಿ ಇದ್ದೀರಿ ಅಂತ ಲಾಸ್ಟ್ ಒಂದು ವರ್ಷ ಮುಗಿಯುವಾಗ ಕೇಳ್ತಾನೆ. ಆಮೇಲೆ ಇನ್ನೊಂದು ಡೈರೆಕ್ಷನ್ ಕೊಟ್ಟಿರ್ತಾನೆ ಖುದಾ, ಎಲ್ಲಾ ಇಲ್ಲಿಯ ಬೊಕ್ಕಸ್ಸು, ರಾಜ್ಯ ದರ್ಬಾರದ ಸಂಪತ್ತು, ಆಭರಣ, ಚಿನ್ನ ಎಲ್ಲವನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡು ಅಂತ ಹೇಳಿ ಈ ವ್ಯಕ್ತಿ ಎಲ್ಲವನ್ನ ಟ್ರಾನ್ಸ್ಫರ್ ಮಾಡಿರ್ತಾನೆ. ಕೊನೆಗೆ ಲಾಸ್ಟ್ ಕರ್ದಾಗ ಎಲ್ಲಾ ಪ್ರಜೆಗಳು, ಜನ ಎಲ್ಲ ಒಪ್ಕೊಂಡ್ಬಿಡ್ತಾರೆ, ಇಲ್ಲ ನಾವು ನಿಮ್ ಜೊತೆಗೆ ಬರ್ತೀವಿ ಅಂತ ಹೇಳಿ.
ಅಷ್ಟೊತ್ತಿಗೆ ಇಲ್ಲಿ ಎಲ್ಲಾ ರಾಜದರ್ಬಾರ, ರಾಜ್ಯ, ಎಲ್ಲಾ ಪ್ರಜೆಗಳು ಸಹಿತವಾಗಿ ಆ ಒಂದು ಕಾಡೇನು ನಾಡಾಗಿದೆ ಅಲ್ಲಿ ಹೋಗಿ ಶಿಫ್ಟ್ ಆಗ್ಬಿಡ್ತಾರೆ. ಹಾಗೆ ಇದು ಒಂದು ಸಣ್ಣ ದೃಷ್ಟಾಂತ ಕಥೆ ಇಲ್ಲಿ ಬರ್ತದೆ. ಖುದಾನನ್ನ ದೋಸ್ತ್ ಮಾಡ್ಕೊಂಡಿರುವ ಕಾರಣ ತಾನು ರಕ್ಷಣೆ ಆಯ್ತು, ಮತ್ತೆ ಎಲ್ಲರನ್ನೂ ಸಹ ರಕ್ಷಣೆ ಮಾಡಿ ಇನ್ನೊಂದು ಸುಂದರ ರಾಜ್ಯವನ್ನ ಕಟ್ಕೊಂಡ ಅಂತ ಹೇಳಿ ಒಂದು ಕತೆ ಬರ್ತದೆ. ಇಸ್ ಪರ್ ಏಕ್ ಕಹಾನಿ ಹೇ ಅಂತ ಬಾಬಾ ಹೇಳಿದ್ರು. ತೋ ಖುದಾ ಹೇ ದೋಸ್ತ್, ಈಗ ಪ್ರಾಕ್ಟಿಕಲ್ ಅದು ಒಂದು ಯಾವುದೋ ಕಥೆಯಲ್ಲಿ ಆ ರೀತಿ ಹೇಳಿದ್ದಾರೆ, ಒಂದು ದೃಷ್ಟಾಂತ. ಆದ್ರೆ ಪ್ರಾಕ್ಟಿಕಲ್ ಆಗಿ ಸಂಗಮಯುಗದಲ್ಲಿ ನಮಗೆ ದೋಸ್ತ್ ಯಾರು? ಸರ್ವ ಸಂಬಂಧ ಭಕ್ತಿಲಿ ನಾವು ಹೇಳ್ತೇವೆ, ತುಮಿಹೋ ಮಾತಾ ಪಿತಾ ಸಖ, ನೀನೇ ಸರ್ವ ಸಂಬಂಧ, ನೀನೇ ಸಖ, ನೀನೇ ದೋಸ್ತ್. ಹಾಗಾದ್ರೆ ಆ ಪ್ರಾಕ್ಟಿಕಲ್ ಸಂಬಂಧವನ್ನು ನಿಭಾಯಿಸುವಂತ ಸಮಯ ಯಾವುದು? ಈ ಸಂಗಮಯುಗ. ಖುದಾ ಪರಮಾತ್ಮ ಭಗವಂತನೇ ನಮಗೆ ಮಿತ್ರ. ಹಾಗಾದ್ರೆ ಶತ್ರು ಯಾರು? ನಮಗೆ ಮನುಷ್ಯರು ಶತ್ರುಗಳಲ್ಲ, ರಾವಣ ಹೇ ದುಶ್ಮನ್. ರಾವಣ ಪಂಚವಿಕಾರಗಳು ನಮ್ಮ ಶತ್ರು. ಖುದಾ ಜೋ ದೋಸ್ತ್ ಹೇ ಉನ್ಕೋ ಕಭಿ ಜಲಾಯಂಗೆ ನೆಹೇ. ಯಾರನ್ನ ಬಹಳ ನಾವು ಇಷ್ಟಪಡ್ತೀವೋ, ಯಾರು ನಮ್ಮ ಮಿತ್ರ ಆಗಿದ್ದಾರೆ, ಯಾರು ನಮಗೆ ಬಹಳ ಆಪ್ತರಾಗಿದ್ದಾರೆ, ಅವ್ರನ್ನ ಎಂದಿಗೂ ಸಹ ನಾವು ನಾಶ ಮಾಡೋದಿಲ್ಲ, ಅಂತವ್ರನ್ನ ಸುಡಂಗಿಲ್ಲ. ವ ಹೇ ದುಶ್ಮನ್, ಈ ರಾವಣ ಅಂದ್ರೆ ಶತ್ರು, ಆ ಪಂಚವಿಕಾರಗಳು, ಅದರಿಂದಲೇ ಇಷ್ಟು ಮನುಷ್ಯ ದುಃಖಿ ಆಗಿರೋದು. ಹಾಗಾಗಿ ಏನ್ ಮಾಡ್ತಾರೆ, ಭಕ್ತಿಯಲ್ಲಿ ಸುಡುವಂತಹ ಒಂದು ಪದ್ಧತಿ ಇದೆ. ದಸ್ ಶೀಶ್ವಾಲ ರಾವಣ್ ಬನಾಯೇ ಉನ್ಕೋ ವರ್ಷ ವರ್ಷ ಜಲಾತೆ ಹೇ. ಹತ್ತು ತಲೆಯ ರಾವಣ ಮೂರ್ತಿ ಮಾಡಿ ಅಥವಾ ಗೊಂಬೆ ಮಾಡಿ ವರ್ಷ ವರ್ಷ ಸುಡುತ್ತಾರೆ, ಇನ್ನೂ ದೊಡ್ಡದು ಮಾಡಿ ಮಾಡಿ ಸುಡುತ್ತಾರೆ. ಯಾಕಂದ್ರೆ ರಾವಣ ಜಗತ್ತು ವಿಸ್ತಾರ ಆಗ್ತಾ ಇದೆ. ಗಾಂಧೀಜಿ ಬಿ ಕಹತೇತೇ ಹಮ್ಕೋ ರಾಮರಾಜ್ ಚಾಹಿಯೇ. ಗಾಂಧೀಜಿಯವರು ಸಹ ಎಷ್ಟು ಕನಸನ್ನ ಕಂಡರು, ನಮಗೆ ರಾಮರಾಜ್ಯ ಬರಬೇಕು, ರಾಮರಾಜ್ಯದಲ್ಲಿ ಸುಖ ಇದೆ, ಈ ರಾವಣ ಪಂಚವಿಕಾರಿ ರಾಜ್ಯದಲ್ಲಿ ದುಃಖ ಇದೆ, ಇಲ್ಲಿ ವಿಕಾರಗಳಿವೆಯೋ ಅಲ್ಲಿ ದುಃಖ ಇದೆ. ಅಬ್ ಯ ಕೌನ್ ಬೇಟ್ ಸಮಜಾತೆ ಹೇ, ಇಷ್ಟೆಲ್ಲಾ ಬಿಡಿಸಿ ಯಾರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ? ಪತಿತ್ ಪಾವನ್ ಬಾಪ್, ಬಾಬಾ ರಾವಣ ಅಂದ್ರೆ ಯಾರು? ದೋಸ್ತ್ ಖುದಾ ನಮಗೆ ದೋಸ್ತ್ ಹೇಗಾಗ್ತಾರೆ? ಈ ಪತಿತ ಜಗತ್ತು ಹೇಗೆ ವಿನಾಶ ಆಗ್ತದೆ? ರಾಮರಾಜ್ಯ ಹೆಂಗ್ ಸ್ಥಾಪನೆ ಆಗ್ತದೆ? ರಾಮರಾಜ್ಯದಲ್ಲಿ ಎಷ್ಟು ಸುಖ ಇದೆ, ರಾವಣ ರಾಜ್ಯದಲ್ಲಿ ಎಷ್ಟು ದುಃಖ ಇದೆ, ಇದೆಲ್ಲವನ್ನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಬಾಬಾ ಪತಿತ ಪಾವನ, ಶುಬಾಬಾ ಇನ್ನೊಬ್ರು ಬ್ರಹ್ಮ ಅವರು ದಾದಾ. ಬಾಬಾ ಹಮೇಶಾ ಸಹಿ ಬಿ ಕರ್ತೆ ಹೇ ಬಾಪ್ ದಾದಾ. ಪ್ರಜಾಪಿತ ಬ್ರಹ್ಮ ಬಿ ತೋ ಸಬ್ಕ ಹೋಗಯ. ಪ್ರಜಾಪಿತ ಬ್ರಹ್ಮ ಅವರು ಸಹ ಎಲ್ಲರಿಗೂ ತಂದೆ. ಇಸ್ಕೋ ಆಡಮ್ ಬಿ ಕರ್ತೆ ಹೇ ಆದಿಪಿತ ಅಂತ ಹೇಳಲಾಗ್ತದೆ. ಆಡಮ್ ಈವ್ ಅಂತನು ಸಹ ಕೆಲವೊಂದು ಧರ್ಮದ ಗ್ರಂಥಗಳಲ್ಲಿ ಇದೆ. ಉನ್ಕೋ ಗ್ರೇಟ್ ಗ್ರೇಟ್ ಪ್ರಜಾಪಿತ ಬ್ರಹ್ಮ ಅಂದ್ರೆ ಯಾರು? ಇಡೀ ಸೃಷ್ಟಿಗೆ ಮನುಷ್ಯ ಸೃಷ್ಟಿ ವೃಕ್ಷದ ಪೂರ್ವಜಾತ್ಮ ಯಾರು? ಫಸ್ಟ್ ನಂಬರ್ ಕೃಷ್ಣ ಅಥವಾ ಸತ್ಯದಲ್ಲಿ ಫಸ್ಟ್ ಬರುವಂತವರು. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂದ್ರೆ ಬ್ರಹ್ಮ ಬಾಬಾ, ಮನುಷ್ಯ ಸೃಷ್ಟಿಯ ಪ್ರಜಾಪಿತ. ಪ್ರಜಾಪಿತ ಬ್ರಹ್ಮನ ಮೂಲಕ ಈಗ ಬ್ರಾಹ್ಮಣರ ರಚನೆ ಆಗ್ತದೆ. ಅಂದ್ರೆ ಸಂಗಮದಲ್ಲಿ ನಾವು ಬ್ರಾಹ್ಮಣರೇ, ಮತ್ತೆ ಮುಂದೆ ಭವಿಷ್ಯದಲ್ಲಿ ದೇವತೆಗಳಾಗ್ತೇವೆ. ಫಸ್ಟ್ ದೇವತಾ ಪದವಿ, ನಂತರ ತ್ರೇತಾಯುಗದಲ್ಲಿ ಕ್ಷತ್ರಿಯ, ಆಮೇಲೆ ವೈಶ್ಯ ಶೂದ್ರರಾಗ್ಬಿಡ್ತಾರೆ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಮನುಷ್ಯ ಸೃಷ್ಟಿಗೇನೆ ಅತ್ಯಂತ ದೊಡ್ಡವರು, ಫಸ್ಟ್ ಪೂರ್ವಜಾತ್ಮ. ಪ್ರಜಾಪಿತ ಬ್ರಹ್ಮಕ್ಕೆ ಕಿತ್ನೆ ಢೇರ್ ಬಚ್ಚೆ ಹೇ, ಪ್ರಜಾಪಿತ ಬ್ರಹ್ಮನ ಮಕ್ಕಳು ಎಷ್ಟು ಸಂಖ್ಯೆಯಲ್ಲಿದ್ದಾರೆ? ಬಾಬಾ ಬಾಬಾ ಕರ್ತಿರತ್ತೆ ಹೇ ಯಹೆ ಸಾಕಾರ ಬಾಬಾ. ಬ್ರಹ್ಮ ಬಾಬಾ ಅವರ ಮೂಲಕನೇ ಶಿವಬಾಬ ನಮ್ಮನ್ನ ಅಡಾಪ್ಟ್ ಮಾಡ್ಕೊಳ್ಳೋ ಕಾರಣ, ಅವರ ಮೂಲಕ ಆಸ್ತಿಯನ್ನ ಕೊಡುವ ಕಾರಣ ಇಲ್ಲಿ ಬ್ರಹ್ಮ ತಂದೆಗೂ ಸಹ ನಾವು ಬಾಬಾ ಅಂತ ಹೇಳ್ತೇವೆ. ಶುಭಾಬ ಅಂತೂ ನಿರಾಕಾರ ತಂದೆ. ಗಾಯಬೀಜಾತ ಹೇ ಪ್ರಜಾಪಿತ ಬ್ರಹ್ಮ ದ್ವಾರ ನೈ ಸೃಷ್ಟಿ ಮನುಷ್ಯ ಸೃಷ್ಟಿ ರಚಿತೆ ಹೇ, ಬ್ರಹ್ಮನ ಮೂಲಕ ಸೃಷ್ಟಿ ರಚನೆ ಆಯ್ತು ಅಂತ ಕೆಲವು ಮಾತನ್ನ ನಾವು ಕೇಳ್ತೇವೆ. ಹಾಗಾದ್ರೆ ಸಂಗಮಯುಗದಲ್ಲಿ ಸ್ವಯಂ ನಿರಾಕಾರ ತಂದೆ ಶುಭಾಬ ಪ್ರಜಾಪಿತ ಬ್ರಹ್ಮರವರ ಮೂಲಕ ಹೊಸ ಸೃಷ್ಟಿ ಅಂದ್ರೆ ಸತ್ಯಯುಗ ಸ್ವರ್ಗದ ಸ್ಥಾಪನೆಯನ್ನ ಮಾಡ್ತಾರೆ. ಅಬ ತುಮಾರಿ ಯ ಪುರಾಣಿ ಖಲಾಸ್ ಖಾಲ್ ಹೇ ಯಹೆ ಹಿ ಪತಿ ದುನಿಯಾ ರಾವಣ ರಾಜ್ಯ. ಇದು ಹಳೆಯ ದೇಹ, ಹಳೆಯ ಶರೀರ, ಇದು ಪತಿತ ಜಗತ್ತು, ಇದು ಸಮಾಪ್ತಿ ಆಗ್ತದೆ. ರಾವಣ ರಾಜ್ಯ ಅಬ ರಾವಣ್ ಕಿ ಆಸುರಿ ದುನಿಯಾ ಖತಮ್ ಹೋ ಜಾಯಿಗೆ. ಈಗ ಈ ರಾವಣ ಸಂಪ್ರದಾಯ, ರಾವಣ ಜಗತ್ತಿನ ಆಸುರಿ ಜಗತ್ತು ಬಾ ಬೆಳಿತಾರೆ, ರಾವಣ್ನ ಆಸುರಿ ಜಗತ್ತು ಸಮಾಪ್ತಿ ಆಗ್ತದೆ. ಇಷ್ಟೆಲ್ಲ ಮಹಾಭಾರತ ಯುದ್ಧ ಅಂತಾನು ಹೇಳಲಾಗ್ತದೆ, ವಿನಾಶದ ಸಮಯ ಇದು. ಫಿರ್ ಸತ್ಯುಗ್ಮೆ ಇಸ್ ರಾವಣ್ ದುಶ್ಮನ್ ಕೋ ಕೊಯಿ ಜಲಾಯಂಗಿ ನಹಿ. ಸತ್ಯುಗ ಅಂತಂದ್ರೆ ಅದು ರಾಮರಾಜ್ಯ. ಸತ್ಯುದಲ್ಲಿ ರಾವಣ ಶತ್ರು ಇಲ್ವೇ ಇಲ್ಲ, ಪಂಚವಿಕಾರಗಳಿಲ್ಲ, ಹಾಗಾಗಿ ಅಲ್ಲಿ ಸುಡುವಂತಹ ಸಂಪ್ರದಾಯವೂ ಸಹ ಇಲ್ಲ. ರಾವಣ್ ಹೋಗಾಹಿ ನಹಿ,
ರಾವಣನೇ ಇಲ್ಲ, ಪಂಚವಿಕಾರಗಳೇ ಇಲ್ಲ, ಆಸುರಿ ವೃತ್ತಿಯೇ ಇಲ್ಲ. ರಾವಣನೇ ಹಿ ದುಃಖಿ ದುನಿಯಾ ಬನಾಯಿ ಹೇ. ಈ ಪಂಚವಿಕಾರಗಳ ಪ್ರವೇಶತೆ ಯಾವಾಗ ಆಯ್ತು ಆತ್ಮನಲ್ಲಿ, ಅಂದಿನಿಂದ ಈ ಜಗತ್ತು ಯಾವ ಜಗತ್ತಾಯ್ತು, ದುಃಖದ ಜಗತ್ತಾಗ್ಬಿಟ್ಟಿದೆ. ಎಸ್ನೆ ಹಿ ಜಿನ್ಕೆ ಪಾಸ್ ಪೈಸೆ ಬೋತ್ ಹೇ, ಬಡೇ ಬಡೇ ಮಹಲ್ ಹೇ, ವೋ ಸ್ವರ್ಗ ಮೇ ಹೇ, ಬಹಳಷ್ಟು ಧನ ಸಂಪತ್ತಿದೆ, ದೊಡ್ಡ ದೊಡ್ಡ ಬಂಗಲೆಯಲ್ಲಿದ್ದಾರೆ, ಅಂದ ತಕ್ಷಣ ಅವರು ಸ್ವರ್ಗದಲ್ಲಿದ್ದಾರೆ ಅಂತ ಅರ್ಥ ಅಲ್ಲ. ಬಾಪ್ ಸಮಜಾತೆ ಹೇ ಬಲ್ ಕಿಸ್ಕೆ ಪಾಸ್ ಕರೋಡ್ ಹೇ, ಪರಂತು ಯ ಸಬ್ ಮಿಟ್ಟಿ ಮೇ ಮಿಲ್ ಜಾನೆ ವಾಲೆ ಹೇ. ಕೆಲವರ ಬಳಿ ಬೇಕಾದಷ್ಟು ಕೋಟಿ ಕೋಟಿ ಹಣ ಇರಬಹುದು. ಬಾಬಾ ಹೇಳ್ತಾರೆ, ಎಲ್ಲವೂ ಒಂದು ದಿನ ಮಣ್ಣು ಪಾಲಾಗ್ತದೆ, ನೈ ದುನಿಯಾ ಮೇ ಫಿರ್ ನೈ ಖಾನಿಯ ನಿಕಲ್ತಿ ಹೇ. ಈ ಹಳೆ ಜಗತ್ತಿನ ಸಂಪತ್ತು, ಇಲ್ಲಿಯ ಧನ, ಇದು ಯಾವುದನ್ನ ನಾವು ಹೊತ್ಕೊಂಡು ಹೋಗೋದಿಲ್ಲ. ಹೊಸ ಜಗತ್ತು, ಸತ್ಯುಗಿ ಜಗತ್ತಿನಲ್ಲಿ ಎಲ್ಲಾ ಹೊಸ ಹೊಸ ಗಣಿಗಳು ಭರ್ಪೂರ್ ಆಗಿರ್ತದೆ, ಎಲ್ಲವೂ ಹೊಸತ್ತೆ. ಅದರಿಂದ ಹೊಸ ಜಗತ್ತಿನಲ್ಲಿ ಮಹಲ್ಗಳನ್ನೆಲ್ಲ ನಿರ್ಮಾಣ ಮಾಡ್ತಾರೆ. ಯ ಪುರಾಣಿ ದುನಿಯಾ ಬುಕ್ ಖತಮ್ ಹೋನಿ ಹೇ, ಈ ಹಳೆ ಜಗತ್ತು ಈಗ ಸಮಾಪ್ತಿ ಆಗಲಿದೆ. ಮನುಷ್ಯ ಭಕ್ತಿ ಕರ್ತಿ ಹಿ ಹೇ ಸದ್ಗತಿ ಕೀಲಿ, ಹಮಕೋ ಪಾವನ್ ಬನಾವೋ ಹಮ್ ವಿಶೇಷ ಬನ್ ಕೈ ಹೇ. ಮನುಷ್ಯರು ಭಕ್ತಿ ಮಾಡ್ತಾರೆ, ಸದ್ಗತಿ ಬೇಕು, ಮುಕ್ತಿ ಬೇಕು. ಆ ಭಗವಂತ ನಮ್ಮನ್ನ ಪಾವನ ಮಾಡೋ, ನಾವು ವಿಕಾರಿಯಾಗಿದ್ದೇವೆ, ನಾವು ದುಃಖಿಯಾಗಿದ್ದೇವೆ, ಎಷ್ಟು ಮೊರೆ ಇಡುತ್ತಾರೆ. ವಿಕಾರಿ ಅಂದ್ರೆ ಪತಿತರು. ಸತ್ಯದಲ್ಲಿ ನಿರ್ವಿಕಾರಿ, ಸಂಪೂರ್ಣ ನಿರ್ವಿಕಾರಿ, ವಾಯ್ಸ್ಲೆಸ್. ವಹಾ ಬಚ್ಚಿ ಯೋಗ ಬಲ್ಸೆ ಪೈದಾ ಹೊತ್ತೆ ಹೇ. ಎಷ್ಟು ಪವಿತ್ರತೆ ಬಲ ಅಂದ್ರೆ, ಅಲ್ಲಿ ಮಕ್ಕಳಿಗೆ ಜನ್ಮ ಕೊಡಬೇಕಾದ್ರೂ ಯೋಗ ಬಲ, ಪವಿತ್ರತೆ ಬಲ. ಅಲ್ಲಿ ವಿಕಾರ ಪಂಚ ವಿಕಾರಗಳು ಇರುವುದೇ ಇಲ್ಲ. ಹಾಗಾಗಿ ಅಲ್ಲಿ ಸುಖ ಶಾಂತಿ ಸಮೃದ್ಧಿ ಇರ್ತದೆ. ನ ದೇಹ ಅಭಿಮಾನ ಹೇ, ಅಲ್ಲಿ ದೇಹದ ಅಭಿಮಾನವೂ ಸಹ ಇರುವುದಿಲ್ಲ. ನ ಕಾಮ ಕ್ರೋಧ ಹೇ, ಪಾಂಚ ವಿಕಾರ ಹೋತೆ ಹಿ ನೆಹೆ. ದೇಹದ ಅಭಿಮಾನವೂ ಇಲ್ಲ, ಕಾಮ ವಿಕಾರ ಕ್ರೋಧ ಯಾವ ಪಂಚ ವಿಕಾರಗಳು ಸಹ ಅಲ್ಲಿರುವುದಿಲ್ಲ. ಇಸ್ಲಿ ವಹಾ ಕಬಿ ರಾವಣ್ ಕೋ ಜಲಾತೆ ಹಿ ನೆಹೆ. ಹಾಗಾಗಿ ಸತ್ಯಯುಗದಲ್ಲಿ ರಾವಣನನ್ನ ಸುಡುವುದಿಲ್ಲ. ಈಗಿರುವಂತ ಜಗತ್ತು ಇದು ರಾವಣ ರಾಜ್ಯ. ಅಬ ಬಾಪ್ ಕೇತೆ ಹೇ ತುಂಬ ಪವಿತ್ರ ಬನು, ತಂದೆ ತಿಳಿಸ್ತಾರೆ ನೀವು ಪವಿತ್ರರಾಗಿ, ಆತ್ಮ ಶುದ್ಧ ಆಗ್ಬೇಕು, ಆತ್ಮ ಪಾವನ ಆಗ್ಬೇಕು, ಈ ಪತಿತ ಜಗತ್ತು ಸಮಾಪ್ತಿ ಆಗ್ತದೆ. ಜೋ ಶ್ರೀಮತ್ ಪರ ಪವಿತ್ರತೆ ಹೇ ವಹಿ ಬಾಪ್ ಕಿ ಮತ್ ಪರ ಚಲ್ ವಿಶ್ವ ಕಿ ಬಾದಶಾಹಿ ಕ ವರ್ಷಾ ಪಾತೆ ಹೇ. ಯಾರು ಶ್ರೀಮತದಂತೆ ತಮ್ಮ ಜೀವನವನ್ನ ಶ್ರೇಷ್ಠ ಮಾಡಿಕೊಳ್ತಾರೆ, ಆತ್ಮಿಕವಾಗಿ ಶುದ್ಧ ಆಗ್ತಾರೆ, ಅವರು ತಂದೆಯ ಮತದನುಸಾರವಾಗಿ ನಡೆದು ವಿಶ್ವದ ಆಸ್ತಿಯನ್ನ, ತಂದೆಯಿಂದ ಸ್ವರ್ಗದ ಆಸ್ತಿಯನ್ನ ಪಡೆಯುವಂತವರು. ಈಗ ಲಕ್ಷ್ಮೀನಾರಾಯಣ ರಾಜ್ಯ ಒಂದು ಸಮಯದಲ್ಲಿ ಇತ್ತು, ಅಭಿತೋ ರಾವಣ ರಾಜ್ಯ ಹೇ, ಈಗ ಇರೋದು ರಾವಣ ರಾಜ್ಯ. ಆದ್ರೆ ಒಂದು ಸಮಯದಲ್ಲಿ ಇತ್ತು, ಯಾವುದು, ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಈ ರಾವಣ ರಾಜ್ಯ ಸಮಾಪ್ತಿ ಆಗಲಿದೆ ಅಂತ ಬಾಬಾ ಇವತ್ತು ಬಾರಿ ಬಾರಿ ತಿಳಿಸ್ತಾ ಇದ್ದಾರೆ. ಸತ್ಯುಗೆ ರಾಮರಾಜ್ಯ ಸ್ಥಾಪನೆ ಆಗ್ತದೆ. ಸತ್ಯುಗದಲ್ಲಿ ಬಹಳ ಕಡಿಮೆ ಸಂಖ್ಯೆ ಮನುಷ್ಯರಿರ್ತಾರೆ. ಕ್ಯಾಪಿಟಲ್ ದೆಹಲಿ ಹಿ ರತಿ ಹೇ. ಕ್ಯಾಪಿಟಲ್ ಸಿಟಿ ಯಾವ್ದಿರ್ತದೆ, ದೆಹಲಿ. ಜಹಾ ಲಕ್ಷ್ಮೀನಾರಾಯಣ ಕಾ ರಾಜ್ಯ ಹೋತಾ ಹೇ, ಅದು ಮುಖ್ಯ ರಾಜಧಾನಿ. ಲಕ್ಷ್ಮೀನಾರಾಯಣರ ರಾಜ್ಯ ಇರ್ತದೆ. ದೆಹಲಿ ಸತ್ಯುಗಮೆ, ಈಗ ದೆಹಲಿ ಅಂತ ಹೇಳ್ತೇವೆ, ಆದ್ರೆ ಸತ್ಯುಗ ಇದ್ದಾಗ ಆ ಪ್ರದೇಶ ಪರಿಸ್ಥಾನ ಅಂತ ಹೇಳಲಾಗ್ತದೆ. ದೆಹಲಿ ಹಿ ಗದ್ದಿತಿ, ಗದ್ದುಗೆ ಇತ್ತು, ರಾಜ ಗದ್ದಿಗೆ ಇತ್ತು. ರಾವಣ ರಾಜ್ಯ ಮೇ ಬಿ ದೆಹಲಿ ಕ್ಯಾಪಿಟಲ್ ಹೇ. ಈ ರಾವಣ ಜಗತ್ತು, ಈ ಕಲಿಯುಗದಲ್ಲಿ ಸಹ ದೆಹಲಿ ಇದೆ, ಅದೇ ಅಲ್ವಾ ನಮ್ಮ ಭಾರತದ ಕ್ಯಾಪಿಟಲ್ ಸಿಟಿ ಅಂತ ಹೇಳ್ತೇವೆ. ಆದ್ರೆ ಭಾರತ ಸ್ವರ್ಗವಾಗಿದ್ದಾಗ ಆ ದೆಹಲಿ ಪ್ರದೇಶ ಸತ್ಯುಗವಾಗಿದ್ದಾಗ ಪರಿಸ್ಥಾನ ಅಂತ ಹೇಳಲಾಗ್ತದೆ. ರಾಮರಾಜ್ಯದಲ್ಲಿ ಬಾಬಾ ಹೇಳ್ತಾರೆ, ಅಲ್ಲಿಯೂ ಸಹ ಕ್ಯಾಪಿಟಲ್ ಯಾವುದು, ದೆಹಲಿ, ಅದಕ್ಕೆ ಪರಿಸ್ಥಾನ ಅಂತ ಹೇಳಲಾಗ್ತದೆ. ಪರಂತು ರಾಮರಾಜ್ಯ ಮೇತು ಹೀರೋ ಜವಾಹರತೋಂಕಿ ಮಹಲ್ತೆ. ಈಗ ಮಹಲ್ ಇಲ್ಲ, ವಜ್ರ ವೈಡೂರ್ಯಗಳ ಮಹಲ್ ಇಲ್ಲ. ಬಾಬಾ ಹೇಳ್ತಾರೆ, ರಾಮರಾಜ್ಯ ಸತ್ಯುಗದಲ್ಲಿ ವಜ್ರ ವೈಡೂರ್ಯ ಚಿನ್ನಗಳ ಮಹಲ್ ಇತ್ತು, ಅಪಾರವಾದಂತಹ ಸುಖ ಇತ್ತು. ಅಬ ಬಾಪ್ ಕತೆ ಹೇ ತುಮ್ನೆ ವಿಶ್ವಕ ರಾಜ್ಯ ಗವಾಯ, ಎಷ್ಟು ಸಂಪತ್ತನ್ನ, ಎಷ್ಟು ಆಸ್ತಿಯನ್ನ ಬಾಬಾ ಕೊಟ್ಟಿದ್ರು, ಸುಖದ ಆಸ್ತಿ. ಈಗ ಆ ವಿಶ್ವದ ರಾಜ್ಯವನ್ನು ನೀವು ಕಳ್ಕೊಂಡ್ಬಿಟ್ಟಿದ್ರೆ ನಾನು ಮತ್ತೆ ಪುನಃ ನಿಮಗೆ ಕೊಡ್ತಾ ಇದ್ದೀನಿ. ದೇತಾ ಹೂ ತುಮ್ ಮೇರಿ ಮತ್ ಪರ್ ಚಲೋ, ಕಲ್ಪದ ಹಿಂದಿನಂತೆ ನಿಮಗೆ ನನ್ನ ಆಸ್ತಿಯನ್ನು ಕೊಡುವುದಕ್ಕಾಗಿ ಬಂದಿದ್ದೇನೆ ಅಂತ ಶಿವಬಾಬ ಹೇಳ್ತಾರೆ. ಹಾಗಾದ್ರೆ ಈಗ ನೀವು ನನ್ನ ಮತದನುಸಾರವಾಗಿ ನಡೆಯಿರಿ, ಶ್ರೇಷ್ಠರಾಗಬೇಕು. ತೋ ಸಿರ್ಫ್ ಮುಜೆ ಯಾತ್ಕರು, ಶ್ರೇಷ್ಠ ಆಗಬೇಕು ಅಂದ್ರೆ ಕೇವಲ ನನ್ನೊಬ್ಬನನ್ನೇ ನೆನಪು ಮಾಡಿ, ಯಾವ ದೇಹದಾರಿಯನ್ನು ಸಹ ನೆನಪು ಮಾಡಬೇಡಿ. ತಮ್ಮನ ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಬೇಕು, ಆಗ ತಮೋ ಪ್ರಧಾನ ಇದ್ದಂತವರು ಸತ್ತೋ ಪ್ರಧಾನರಾಗಲು ಸಾಧ್ಯ. ತುಮ್ ಮೇರೆ ಪಾಶ್ಚರ್ಯ ಆಯಂಗೆ, ಈ ಸ್ಥಿತಿಯನ್ನು ರೂಪಿಸಿಕೊಂಡಾಗ
ನೀವು ನನ್ನ ಬಳಿ ಬಂದ್ಬಿಡ್ತೀರಿ, ಮೇರೆ ಗಲೆಕಿ ಮಾಲಾ ಬನ್ಕರ್ ಫಿರ್ ವಿಷ್ಣು ಕಿ ಮಾಲಾ ಬನ್ ಜಾಯಂಗೆ. ಮೊದಲು ಪರಂಧಾಮ, ತಂದೆ ಕೊರಳ ಹಾರ ಆಗ್ಬೇಕು, ಆ ನಂತರ ವಿಷ್ಣುವಿನ ಮಾಲೆ ಅಂದ್ರೆ ಸತ್ಯುಗ ಲಕ್ಷ್ಮೀ ನಾರಾಯಣ ಆ ರಾಜ್ಯದಲ್ಲಿ ಬರಬೇಕು. ಮಾಲಾ ಮೇ ಊಪರ್ ಮೇ ಮೇ ಹೋ ಫಿರ್ ದೋ ಹೇ ಬ್ರಹ್ಮ ಸರಸ್ವತಿ. ಭಕ್ತಿಯಲ್ಲಿ ಮಾಲೆ ಜಪ ಮಾಡ್ತಾರೆ, ಆವಾಗ ಮೇಲ್ಗಡೆ ಒಂದು ಹೂವನ್ನ ತೋರಿಸ್ತಾರೆ, ಆ ಹೂವನ್ನ ಕಣ್ಣಿಗೆ ತಾಗಿಸ್ಕೊಂಡು ನಂತರ ಮಾಲೆಯನ್ನ ಜಪ ಮಾಡ್ತಾರೆ. ಮಾಲೆಯಲ್ಲಿ ಫಸ್ಟ್ ಹೂ ಎಲ್ಲರನ್ನ ಶ್ರೇಷ್ಠ ಮಾಡುವಂತವ್ರು, ಮಾಲೆಯಲ್ಲಿ ಮಣಿಗಳಂತೆ ಮಾಡುವಂತವ್ರು, ದೇವತೆ ಮಾಡುವಂತವ್ರು ಶಿವಬಾಬಾ, ಅವರಿಗೆ ಫಸ್ಟ್ ನಮನ ಮಾಡೋದು. ನಂತರ ಬ್ರಹ್ಮ ಸರಸ್ವತಿ, ಅವರೇ ಭವಿಷ್ಯದಲ್ಲಿ ಲಕ್ಷ್ಮೀನಾರಾಯಣ. ಸತ್ಯಕ್ಕೆ ಮಹಾರಾಜ ಮಹಾರಾಣಿ ಬಂತೆ. ನೆಕ್ಸ್ಟ್ ಮಾಲೆಯಲ್ಲಿ ಫಸ್ಟ್ ಬರುವಂತಹ ಮಣಿಗಳ ಬಗ್ಗೆ ಬಹಳಷ್ಟು ಮಾನ್ಯತೆ ಇದೆ. ಉನ್ಹೊಂಕಿ ಫಿರ್ ಸಾರಿ ಮಾಲಾ ಹೇ, ಅವರದ್ದೇ ಪೂರ್ತಿ ಮಾಲೆ ತಯಾರಾಗ್ತದೆ. ನಂಬರ್ ವಾರ್ ಗದ್ದಿಗೆಯಲ್ಲಿ ಕುತ್ಕೊಳ್ತಾರೆ, ಅಂದ್ರೆ ಸತ್ಯದಲ್ಲಿ ರಾಜವಂಶ ಇರ್ತದೆ. ಮೈ ಇಸ್ ಭಾರತ್ ಕೋ ಇನ್ ಬ್ರಹ್ಮ ಸರಸ್ವತಿ ಅವ್ರ ಬ್ರಾಹ್ಮಣ ದ್ವಾರ ಸ್ವರ್ಗ ಬನಾತಾ ಹೋ, ಭಾರತವನ್ನ ಬಾಬಾ ಹೇಳ್ತಾರೆ ಸ್ವರ್ಗ ಮಾಡ್ತೇನೆ. ಬ್ರಹ್ಮ ಸರಸ್ವತಿ ಮತ್ತು ಈ ಬ್ರಾಹ್ಮಣರ ಸಂಘಟನೆ, ಬ್ರಾಹ್ಮಣರ ಮೂಲಕನೇ ಸ್ವರ್ಗ ಸ್ಥಾಪನೆ ಆಗ್ತದೆ. ಯಾರು ಪರಿಶ್ರಮ ಪಡ್ತಾರೆ ಅವರದ್ದೇ ಭಕ್ತಿ ಮಾರ್ಗದಲ್ಲಿ ನೆನಪಾರ್ಥವಾಗಿ ಎಷ್ಟು ಮಹಿಮೆ ಇದೆ. ಪರಂಧಾಮ ಅಂದ್ರೆ ಅದು ರುದ್ರ ಮಾಲೆ, ಎಲ್ಲ ಆತ್ಮರೆಲ್ಲ ಅಲ್ಲಿ ನಿವಾಸ ಮಾಡ್ತಾರೆ. ಆಮೇಲೆ ವಿಷ್ಣುವಿನ ಮಾಲೆ ಅಂದ್ರೆ ಸತ್ಯುಗ ಲಕ್ಷ್ಮೀನಾರಾಯಣ ರಾಜ್ಯ. ಆತ್ಮೋಂಕಿ ಔರ್ ವಿಷ್ಣು ಕಿ ಮಾಲಾ ಹೇ ಮನುಷ್ಯೋಂಕಿ. ಆತ್ಮೋಂಕಿ ರಹನೆ ಕಾ ಸ್ಥಾನ, ಹಾಗಾದ್ರೆ ಆತ್ಮರ ನಿವಾಸ ಸ್ಥಾನ ಯಾವುದು? ನಿರಾಕಾರಿ ಜಗತ್ತು ಪರಮಧಾಮ, ಅದಕ್ಕೆ ಬ್ರಹ್ಮಾಂಡ ಅಂತಾನು ಹೇಳ್ಬೋದು. ಬ್ರಹ್ಮಾಂಡ ಯಾಕೆ? ಆತ್ಮ ಕೋಯಿ ಅಂಡೆ ಮಿಸಲೆ ಹಿ ಹೇ, ಆತ್ಮ ಏನೋ ಅಂಡಾಕಾರದಲ್ಲಿ ಇಲ್ಲ, ಆತ್ಮ ತು ಬಿಂದಿ ಮಿಸಲೆ ಹೇ. ಕೆಲವು ಅನೇಕ ಹೆಸರುಗಳಿವೆ, ಆದ್ರೆ ಆತ್ಮ ಇರೋದು ಮಾತ್ರ ಬಿಂದು ರೂಪದಲ್ಲಿದೆ. ಹಮ್ ಸಬ್ ಆತ್ಮಯೇ ವಹಾ ಸ್ವೀಟ್ ಹೋಮೆ ರತ್ತೆ ಹೇ. ಎಷ್ಟು ಮಹಿಮೆ ಇದೆ, ಎಷ್ಟು ಹೆಸರುಗಳಿವೆ, ಸತ್ಯಕ್ಕೆಷ್ಟು ಮಹಿಮೆ ಇದೆ. ಪರಂಧಾಮ ಅದು ನಿರಾಕಾರಿ ಧಾಮ, ನಿರಾಕಾರಿ ಜಗತ್ತು, ಬ್ರಹ್ಮಾಂಡ, ಸ್ವೀಟ್ ಹೋಮ್ ನಮ್ಮ ಮಧುರ ಮನೆ. ಪಾಪ್ಗೆ ಸಾಥ್ ಹಮ್ ಆತ್ಮೈ ರತ್ತೆ ಹೇ, ಆತ್ಮರ ನಿವಾಸ ಸ್ಥಾನ, ತಂದೆ ಜೊತೆಗೆ ನಾವು ಆತ್ಮರಲ್ಲಿರ್ತೇವೆ, ಅದು ಮುಕ್ತಿ ಧಾಮ. ಮನುಷ್ಯರು ಸಹ ಈ ಕಲಿಯುಗಿ ಜಗತ್ತಿನಲ್ಲಿ ಮುಕ್ತಿ ಬೇಕು ಅಂತ ಬಯಸ್ತಾರೆ, ಮುಕ್ತಿ ದಾಮೆ ಜಾಯ. ಪರಂತು ವಾಪಸ್ ಕೋಯಿ ಏಕ ಬಿ ಜಾ ನಹೀ ಸಕ್ತೆ ಹೇ, ಹೋಗ್ಬೇಕು ಅಂತ ಬಯಸ್ತಾರೆ, ಆದ್ರೆ ವಾಪಸ್ ಯಾರು ಒಬ್ರು ಸಹ ಹೋಗಲು ಸಾಧ್ಯ ಇಲ್ಲ. ಸಬ್ಕೋ ಪಾಟ್ ಮೇ ಆನಾ ಹೀ ಹೇ, ಎಲ್ಲರೂ ಸಹ ಪಾತ್ರದಲ್ಲಿ ಬರಲೇಬೇಕು. ತಬ್ ತಕ್ ಬಾಪ್ ತುಮಕೋ ತಯಾರ್ ಕರಾತೆ ರತ್ತೆ ಹೇ, ಅಲ್ಲಿವರೆಗೂ ಸಹ ಬಾಬಾ ನಮ್ಮನ್ನ ತಯಾರಿ ಮಾಡ್ತಾ ಇರ್ತಾರೆ. ತುಮ್ ತಯಾರ್ ಹೋ ಜಾಯಂಗೆ ತೋ ಫಿರ್ ಜೋ ಬಿ ಆತ್ಮಯ ಹೇ ವಹ ಸಬ್ ಆ ಜಾಯಂಗೆ. ನೀವು ತಯಾರಾದ ಮೇಲೆ ಯಾರೆಲ್ಲ ಬರುವಂತ ಪಾತ್ರ ಇದೆಯೋ ಅವರೆಲ್ಲರೂ ಸಹ ಪರಂಧಾಮದಿಂದ ಬರ್ತಾರೆ. ಫಿರ್ ಖಲಾಸ್ ತುಮ್ ಜಾಕರ್ ನಯಿ ದುನಿಯಾ ಮೇ ರಾಜ್ಯ ಕರೆಂಗೆ. ಫಿರ್ ನಂಬರ್ ವಾರ್ ಚಕ್ರ ಚಲೇಗಾ, ಗೀತ ಮೇ ಸುನಾನ ಆಕಿರ್ ವಹ ದಿನ ಆಯಾ ಆಜ್. ತುಮ್ ಜಾನ್ತೆ ಹೋ ಜೋ ಭಾರತ್ ವಾಸಿ ಅಬ್ ನರ್ಕವಾಸಿ ಹೇ ವಹ ಫಿರ್ ಸ್ವರ್ಗವಾಸಿ ಬನೆಂಗೆ. ಈಗ ಮತ್ತೆ ಚಕ್ರ ನಂಬರ್ ವಾರ್ ಆಗಿ ರಿಪೀಟ್ ಆಗ್ತದೆ. ಗೀತೆಯಲ್ಲೂ ಸಹ ಇವತ್ತಿನ ಗೀತೆ ತಾವು ಕೇಳಿದಿರಿ, ಕೊನೆಗೂ ಆ ದಿನ ಇಂದು ಬಂದಿತ್ತು. ಯಾವ ದಿನ? ಮತ್ತೆ ಪುನಃ ಸ್ವರ್ಗ ಸ್ಥಾಪನೆ ಆಗುವಂತಹ ದಿನ ಬಂದಿದೆ. ಭಾರತವಾಸಿಗಳು ಈಗ ನರ್ಕವಾಸಿ ಇದ್ದಾರೆ, ಅವರೇ ಈಗೇನಾಗ್ತಾರೆ? ಸ್ವರ್ಗವಾಸಿಗಳು. ಇನ್ನುಳದಂತ ಎಲ್ಲ ಆತ್ಮರು ಸಹ ಶಾಂತಿಧಾಮಕ್ಕೆ ಹೋಗ್ಬಿಡ್ತಾರೆ. ತಿಳಿಸಿಕೊಡೋದು ಬಹಳ ಸಹಜ ಇದೆ. ಸಂಜಾನ ಬಹುತ್ ತೋಡಾ ಹೇ ಅಲ್ಫ್ ಬಾಬಾ ಬೇ ಬಾದಶಾಹಿ, ಸಹಜ ಇದೆ, ಬಹಳ ಸಿಂಪಲ್ ಮಾತು. ತಂದೆ ಮತ್ತು ತಂದೆಯಿಂದ ಸಿಗುವಂತಹ ಆಸ್ತಿ ಅಭಿ ಬಾಪ್ ಕೇತೆ ಮೇ ವಹಿ ರಾಜ್ಯ ಫಿರ್ ಸೆ ಸ್ಥಾಪನ ಕರ್ತಾ ಹೋ, ಅದೇ ರಾಜ್ಯವನ್ನ ಮತ್ತೆ ಪುನಃ ನಾನು ಸ್ಥಾಪನೆ ಮಾಡ್ತೇನೆ ಅಂತ ಶಿವಬಾಬ ಹೇಳ್ತಾರೆ. ಈಗ 84 ಜನ್ಮದ ಚಕ್ರ ಮುಗೀತು, ಆತ್ಮ ಎಷ್ಟು ಪತಿತಾಗ್ಬಿಟ್ಟಿದೆ. ಪತಿತರನ್ನಾಗಿ ಮಾಡಿರೋದೇ ರಾವಣ ಪಂಚವಿಕಾರ, ಮತ್ತೆ ಪಾವನ ಮಾಡುವಂತವ್ರು ಬೇಕಲ್ಲ. ಭಗವಾನ್ ಜಿಸ್ಕು ಪತಿತ್ ಪಾವನ್ ಕರ್ತೆ ಹೇ, ಪಾವನ ಮಾಡುವಂತವ್ರು ಯಾರು? ಸ್ವಯಂ ಭಗವಂತ, ಅವರಿಗೇನೆ ಪತಿತ ಪಾವನ ಅಂತ ಹೇಳಲಾಗ್ತದೆ. ತುಮ್ ಕೆಸೆ ಪತಿತ್ ಸೆ ಪಾವನ್ ಪಾವನ್ ಸೆ ಪತಿತ್ ಬಂತೆ ಹೋ, ಓ ಸಾರಿ ಹಿಸ್ಟ್ರಿ ಜೋಗ್ರಫಿ ರಿಪೀಟ್ ಹೋಗಿ. ಪತಿತ ಇದ್ದಂತವ್ರು ಪಾವನ ಹೇಗಾಗ್ತಾರೆ, ಪಾವನ ಇದ್ದಂತವ್ರು ಮತ್ತೆ ಹೇಗೆ ಪತಿತರಾಗ್ತಾರೆ, ಇದೆಲ್ಲವೂ ಸಹ ಹಿಸ್ಟ್ರಿ ಜೋಗ್ರಫಿ ರಿಪೀಟ್ ಆಗ್ತದೆ. ಇದು ವಿನಾಶ ಈ ಸಮಯ ಇಸ್ಕೆಲಿಯ ಹೇ ಕರ್ತೆ ಹೇ ಬ್ರಹ್ಮ ಕಿ ಆಯು ಶಾಸ್ತ್ರ ಮೇ 100 ವರ್ಷ ಹೇ. ಈಗ ಅದೇ ಸಮಯ ವಿನಾಶದ ಸಮಯ, ಮತ್ತೆ ಹಿಸ್ಟ್ರಿ ಜೋಗ್ರಫಿ ರಿಪೀಟ್ ಆಗುವಂತ ಸಮಯ. ಹೇಳ್ತಾರೆ ಬ್ರಹ್ಮನ ಆಯುಷ್ಯ ಶಾಸ್ತ್ರದಲ್ಲಿ ತೋರಿಸಿದರೆ 100 ವರ್ಷ. ಯೇ ಜೋ ಬ್ರಹ್ಮ ಹೇ ಜಿಸ್ಮೆ ಬಾಪ್ ಪೇಟ್ ವರ್ಷ ದಿಲಾತೆ ಹೇ ಉನ್ಕಾ ಬಿ ಶರೀರ ಚೂಟ್ ಜಾಯೇಗಾ. ಈಗ ಯಾರು ಬ್ರಹ್ಮ
ಅವರ ಮೂಲಕ ತಂದೆ ನಮಗೆ ಶುಭಾಭ ಆಸ್ತಿನ ಕೊಡ್ತಾರೆ. ಅವರು ಸಹ ದೇಹ ಬಿಡ್ಲೇಬೇಕು, ಯಾಕಂದ್ರೆ ಅವರು ದೇಹದಾರೆ. ಆತ್ಮಂಕೋ ಬ್ಯಾಟ್ ಆತ್ಮಂಕಾ ಜೋ ಬಾಪ್ ಹೇ ವಹ ಸಂಜಾತೆ ಹೇ. ಆತ್ಮರಿಗೆ ಯಾರು ತಂದೆ ಇದ್ದಾರೆ ಅವರೇ ಕುಳಿತು ಈಗ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮನುಷ್ಯರು ಮನುಷ್ಯರನ್ನ ಪಾವನ ಮಾಡಲು ಸಾಧ್ಯ ಇಲ್ಲ. ದೇವತೆಗಳು ಎಂದಿಗೂ ಸಹ ವಿಕಾರದಿಂದ ಜನ್ಮವನ್ನ ಪಡೆಯುವುದಿಲ್ಲ. ಪುನರ್ಜನ್ಮತೋ ಸಬ್ ಲೇತೆ ಆತೆ ಹೇ ಬಾಪ್ ಕಿತ್ನಾ ಅಚ್ಚಿ ತರಸೆ ಸಂಜಾತೆ ಹೇ ಕಿ ಕಹಾ ತಕದೀರ್ ಜಗ್ ಜಾಯ್. ಎಲ್ಲಿ ಆದ್ರೂ ಅದೃಷ್ಟ ಬೆಳಗಬೇಕು ಆ ಉದ್ದೇಶದಿಂದ ಬಾಪ್ ಎಷ್ಟು ಚೆನ್ನಾಗಿ ಮಕ್ಕಳಿಗೆ ತಿಳಿಸಿಕೊಡ್ತಾನೆ ಇರ್ತಾರೆ. ಬಾಪ್ ಆತೆ ಹಿ ಹೇ ಮನುಷ್ಯ ಮಾತ್ರಕ್ಕೆ ತಕದೀರ್ ಜನ ಜಗಾನೆ. ಬಾಬಾ ಬರುವುದೇ ಈ ಮನುಷ್ಯಾತ್ಮರ ಅದೃಷ್ಟವನ್ನ ಬೆಳಗಿಸಲು. ಎಲ್ಲರೂ ಪತಿತರಾಗಿದ್ದಾರೆ, ದುಃಖಿಯಾಗಿದ್ದಾರೆ, ತ್ರಾಹಿ ತ್ರಾಹಿಕರ್ ವಿನಾಶೋಜಾಯಂಗೆ. ವಿನಾಶ ಏನು ಶಾಂತವಾಗಿ ಆಗುವುದಿಲ್ಲ, ಬಹಳಷ್ಟು ದುಃಖದಲ್ಲಿ ನೋವಿನಲ್ಲಿ ತ್ರಾಹಿ ತ್ರಾಹಿ ಅಂತಾರೆ ಬಾಬಾ. ಬಹಳಷ್ಟು ಆತ್ಮ ದುಃಖದಲ್ಲಿ ಅಂತಿಮ ಆಗ್ಬೇಕಾಗ್ತದೆ, ವಿನಾಶ ಆಗ್ಬಿಡುತ್ತದೆ. ಇಸ್ಲೇ ಬಾಪ್ ಕೇತೆ ಹೇ ತ್ರಾಹಿ ತ್ರಾಹಿ ಕರ್ನೆಕ್ಕೆ ಪಹಲೆ ಮುಜ್ ಬೇಹದ್ಕೆ ಬಾಪ್ ಸೆ ವರ್ಸಾ ಲೀಲೋ. ಅಂತಿಮ ವಿನಾಶದ ದೃಶ್ಯ, ದೇಹ ಅಂತೂ ಬಿಡ್ಲೇಬೇಕು. ವಿನಾಶದ ಸಮಯ ಎಷ್ಟು ದುಃಖ ಇರ್ತದೆ. ಬಾಬ ಇಡ್ತಾರೆ ತ್ರಾಹಿ ತ್ರಾಹಿ ಕರ್ನೆಕ್ಕೆ ಪಹಲೆ. ಆತ್ಮ ದುಃಖವನ್ನ ಭೋಗಿಸ್ತದೆ. ದೇಹಕ್ಕೇನಾದ್ರೂ ನೋವಾದಾಗ ದುಃಖ ಅನುಭವ ಆಗೋದು ಆತ್ಮನಿಗೆನೆ. ಇದಕ್ಕಿಂತ ಮೊದಲೇ ತ್ರಾಹಿ ತ್ರಾಹಿ ಆಗುವ ಮೊದಲೇ ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇಹದಿನ ತಂದೆ ನನ್ನಿಂದ ನೀವು ಆಸ್ತಿಯನ್ನ ಪಡ್ಕೊಳ್ಳಿ. ಎಜ್ಜೋ ಕುಚ್ ದುನಿಯಾ ಮೇ ದೇಖ್ತೆ ಹೋ ಯ ಸಬ್ ಖತಮ್ ಹೋ ಜಾನಾ ಹೇ. ಈ ಕಣ್ಣಿಂದ ಈ ಜಗತ್ನಲ್ಲಿ ಏನೆಲ್ಲ ನೋಡ್ತಾ ಇದ್ದೀರಿ ಇದೆಲ್ಲವೂ ಸಹ ಸಮಾಪ್ತಿಯಾಗುವುದೆ. ಫಾಲ್ ಆಫ್ ಭಾರತ್ ರೈಸ್ ಆಫ್ ಭಾರತ್, ಭಾರತದ ಉತ್ಥಾನ ಮತ್ತು ಭಾರತದ ಪತನ. ಇಸ್ಕಾ ಹಿ ಕೇಲ್ ಹೇ, ಇದರ ಒಂದು ಆಟ ಪತನ ಮತ್ತು ಉತ್ಥಾನ. ರೈಸ್ ರೈಸ್ ಆಫ್ ವರ್ಲ್ಡ್, ಇಡೀ ಜಗತ್ತಿನ ಉತ್ಥಾನದ ಸಮಯ. ಸ್ವರ್ಗ ಮೇ ಕೌನ್ ಕೌನ್ ರಾಜ್ಯ ಕರ್ತೆ ಹೇ, ಸ್ವರ್ಗ ಬಂದಾಗ ಯಾರು ರಾಜ್ಯ ಮಾಡ್ತಾರೆ ಅದನ್ನು ಬಾಬಾ ತಿಳಿಸಿಕೊಡ್ತಾರೆ. ರೈಸ್ ಆಫ್ ಭಾರತ್ ದೇವತಾಂಕ ರಾಜ್ಯ, ಫಾಲ್ ಆಫ್ ಭಾರತ್ ರಾವಣ್ ರಾಜ್ಯ. ಉತ್ಥಾನ ಅಂದ್ರೆ ದೇವತೆಗಳ ರಾಜ್ಯ, ಭಾರತದ ಉತ್ಥಾನ ಅಂದ್ರೆ ದೇವಿ ದೇವತೆಗಳ ರಾಜ್ಯ ಇರ್ತದೆ. ಭಾರತದ ಪತನ ಅಂದ್ರೆ ಈಗ ರಾವಣ ರಾಜ್ಯ. ಈಗಂತೂ ಹೊಸ ಜಗತ್ತು ಸ್ಥಾಪನೆ ಆಗ್ತಾ ಇದೆ. ತಂದೆಯಿಂದ ನಾವು ಶಿಕ್ಷಣವನ್ನ ಕಲಿತಾ ಇದ್ದೇವೆ, ಓದ್ತಾ ಇದ್ದೇವೆ. ಹೊಸ ಜಗತ್ತಿನ ಆಸ್ತಿಯನ್ನ ಪಡೆಯುವುದಕ್ಕಾಗಿ ಈ ಶಿಕ್ಷಣ ಎಷ್ಟು ಸಹಜ ಇದೆ. ಯಹೇ ಮನುಷ್ಯಸೆ ದೇವತಾ ಬನ್ನಿ ಕಿ ಪಡಾಯಿ, ಇದು ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣ. ಇದನ್ನ ಚೆನ್ನಾಗಿ ತಿಳಿದುಕೊಳ್ಬೇಕು. ಕೌನ್ ಕೌನ್ ಸಿ ಧರ್ಮ ಕಬ್ ಆತೆ ಹೇ ದ್ವಾಪರ್ ಕೆ ಬಾದ್ ಹಿ ಔರ್ ಧರ್ಮ ಆತೆ ಹೇ, ಯಾವ ಯಾವ ಧರ್ಮಗಳು ಯಾವಾಗ ಬರ್ತವೆ, ಯಾವಾಗ ಸ್ಥಾಪನೆ ಆಗ್ತದೆ. ದ್ವಾಪರದ ನಂತರವೇ ಎಲ್ಲಾ ಅನೇಕ ಧರ್ಮದವರು ಬರ್ತಾರೆ, ಧರ್ಮ ಸ್ಥಾಪಕರು ಬರ್ತಾರೆ. ಧರ್ಮ ಸ್ಥಾಪನೆ ಆಗ್ತದೆ, ಮೊದಲು ಸುಖವನ್ನ ಪಡಿತಾರೆ, ನಂತರ ಆತ್ಮ ತಮೋ ಪ್ರಧಾನ ಆಗ್ತಿದ್ದಂತೆ ದುಃಖ ಜಾಸ್ತಿ ಆಗ್ತದೆ. ಈ ಎಲ್ಲಾ ಚಕ್ರದ ಜ್ಞಾನ ಬುದ್ಧಿಲಿರ್ಬೇಕು. ಜಿಸೆ ತುಮ್ ಚಕ್ರವರ್ತಿ ಮಹಾರಾಜ ಮಹಾರಾಣಿ ಬಂತೆ ಹೋ, ಚಕ್ರ ಬುದ್ಧಿಲೇ ಸುತ್ತಾ ಇರಬೇಕು. ಇದರಿಂದಲೇ ನೀವು ಚಕ್ರವರ್ತಿ ಮಹಾರಾಜ ಮಹಾರಾಣಿ ಆಗ್ಬಿಡ್ತೀರಿ. ಸಿರ್ಫ್ ಅಲ್ಫ್ ಔರ್ ಬೇಕೋ ಸಮಜ್ನ ಹೇ, ತಂದೆ ಮತ್ತು ಆಸ್ತಿ ಇದನ್ನ ತಿಳಿದುಕೊಳ್ಬೇಕು. ಈಗ ವಿನಾಶ ಅಂತೂ ಆಗಲೇಬೇಕು. ಹಂಗಾಮ ಇತನಾ ಹೋ ಜಾಯಗ ಜೋ ವಿಲಾಯತ್ ಸೆ ಫಿರ್ ಆಬಿ ನಹಿ ಸಕೆಂಗೆ. ಬಾಬಾ ಎಲ್ಲಾ ಪ್ರಾಕ್ಟಿಕಲ್ ಹೇಳ್ತಾರೆ. ಇಷ್ಟು ಗಲಾಟೆಗಳಾಗ್ಬಿಡುತ್ತವೆ, ವಿದೇಶಕ್ಕೆ ಹೋದಂತವ್ರು ವಾಪಸ್ ಬರ್ಲಿಕ್ಕೆನೆ ಆಗೋದಿಲ್ಲ. ಇಸ್ಲೇ ಬಾಪ್ ಸಮಜಾತೆ ಹೇ ಭಾರತ್ ಭೂಮಿ ಸಬ್ಸೆ ಉತ್ತಮ ಹೇ. ಎಲ್ಲದಕ್ಕಿಂತ ಉತ್ತಮ ಭೂಮಿ ಯಾವುದು? ಭಾರತ ಭೂಮಿ. ಜಬರ್ದಸ್ತ್ ಲಡಾಯಿ ಲಗೇಗಿ ಫಿರ್ ವಹಾಕೆ ವಹಾ ಹೀರೋ ಜಾಯಂಗೆ. ಅಲ್ಲಲ್ಲಿ ಯುದ್ಧಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಅಷ್ಟೊತ್ತಿಗೆ ಎಲ್ಲೆಲ್ಲಿ ಇದ್ದಂತವ್ರು ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಅರೆ ಭಾರತ ಭೂಮಿ ಅತ್ಯಂತ ಉತ್ತಮ ಭೂಮಿ. 50-60 lakh ಬಿ ದೇಂಗೆ ತೋ ಬಿ ಮುಷ್ಕಿಲ್ ಆಸಕೆಂಗೆ. 50-60 lakh ಕೊಡ್ತೀವಂದ್ರೂ ಸಹ ವಾಪಸ್ ಬರ್ಲಿಕ್ಕಾಗುವುದಿಲ್ಲ. ಧನ ಸಂಪತ್ತು ಆ ಸಮಯದಲ್ಲಿ ಹೆಲ್ಪ್ ಮಾಡುವುದಿಲ್ಲ. ಭಾರತ ಭೂಮಿ ಸಬ್ಸೆ ಉತ್ತಮ ಹೇ, ಜಹಾ ಬಾಪ್ ಆಕರ್ ಅವತಾರ್ ಲೇತೆ ಹೇ. ಭಾರತ ಭೂಮಿ ಯಾಕೆ ಇದು ಉತ್ತಮ, ಯಾಕೆ ಇದು ಶ್ರೇಷ್ಠ ಭೂಮಿ? ಯಾಕೆಂದ್ರೆ ಸ್ವಯಂ ಭಗವಂತ ತಂದೆಯ ಅವತರಣೆಯ ಭೂಮಿ ಈ ಭಾರತ ದೇಶ. ಹಾಗಾಗಿ ಶಿವ ಜಯಂತಿ ಶಿವರಾತ್ರಿಯನ್ನು ಸಹ ಇಲ್ಲೇ ಆಚರಿಸ್ತೇವೆ. ಸಿರ್ಫ ಕೃಷ್ಣ ಕಾ ನಾಮ ಡಾಲ್ನೆ ಸೆ ಸಾರಿ ಮಹಿಮಾ ಹಿ ಖತಮ್ ಹೋಗಯಿ ಹೇ. ಸತ್ಯ ಗೀತಾ ಜ್ಞಾನದಾತ ಶಿವಬಾಬಾಗಿದ್ದಾರೆ. ಅವರೇ ಗೀತಾ ಜ್ಞಾನವನ್ನ ಸಂಗಮಯುಗದಲ್ಲಿ ನುಡಿಸಿದ್ದಾರೆ. ಆ ಗೀತಾ ಜ್ಞಾನವನ್ನ ಕೇಳಿಯೇ ಭವಿಷ್ಯದಲ್ಲಿ ಈಗ ಸಂಗಮಯುಗದಲ್ಲಿ ಬ್ರಹ್ಮ ಇದ್ದಂತವರೇ ಅವರೇ ಭವಿಷ್ಯ ಶ್ರೀಕೃಷ್ಣ ಆಗ್ತಾರೆ. ಶ್ರೀಕೃಷ್ಣ ನುಡಿಸಿಲ್ಲ,
ಶುಭಾಭಾ ಸಂಗಮಿಗದಲ್ಲಿ ಗೀತಾ ಜ್ಞಾನವನ್ನು ನುಡಿಸಿದರೆ ಸರ್ವ ಮನುಷ್ಯ ಮಾತ್ರಕ ಲಿಬ್ರೇಟರ್ ಯಹಾಹಿ ಆಕರ್ ಅವತಾರ್ ಲೇತೆ ಹೇ ಎಲ್ಲಾ ಮನುಷ್ಯಾತ್ಮರ ಲಿಬ್ರೇಟರ್ ಮುಕ್ತಿದಾತ ಈ ಸಂಗಮಿಗದಲ್ಲೇ ಬಂದು ಅವತರಣೆ ಆಗ್ತಾರೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನ ಈ ಭಾರತ ದೇಶದಲ್ಲಿ ಆಚರಿಸ್ತಾರೆ, ಯಾಕಂದ್ರೆ ಶಿವಬಾಬಾ ಬಂದಿರೋದು ಭಾರತ ದೇಶದಲ್ಲಿ. ಗಾಡ್ ಫಾದರ್ ಹಿ ಹೇ ಜೋ ಆಕರ್ ಲಿಬ್ರೇಟ್ ಕರ್ತೆ ಹೇ, ಪರಮಾತ್ಮ ತಂದೆ ಅವರೇ ಬಂದು ಎಲ್ಲರನ್ನ ಲಿಬ್ರೇಟ್ ಮಾಡಬೇಕು, ಮುಕ್ತಗೊಳಿಸಬೇಕು. ತೋ ಎಸ್ಸೆ ಬಾಪ್ ಕೋ ಹಿ ನಮನ್ ಕರ್ನಾ ಚಾಹಿಯೇ, ಸರ್ವರ ಸದ್ಗತಿಯನ್ನ ಮಾಡುವಂತಹ ಎಲ್ಲಾ ಧರ್ಮದವರಿಗೂ ಸಹ ಸದ್ಗತಿ ಅಥವಾ ಮುಕ್ತಿಯನ್ನ ಕೊಡುವಂತವ್ರು ಯಾರು? ಶಿವಬಾಬಾನೆ. ಪ್ರತಿಯೊಬ್ಬರಿಗೂ ಸಹ ಶ್ರೇಷ್ಠ ಗತಿ ಇದೆ. ಹಾಗಾದ್ರೆ ಒಬ್ಬರನ್ನೇ ನೆನಪು ಮಾಡಬೇಕು, ಒಬ್ಬರಿಗನೇ ನಮನ ಮಾಡಬೇಕಲ್ವಾ? ಉನ್ಕಿ ಹಿ ಜಯಂತಿ ಮನಾನಿ ಚಾಹಿಯೇ, ಅವರದ್ದೇ ಜಯಂತಿಯನ್ನು ಆಚರಿಸಬೇಕು. ಒಬ್ಬ ಬಾಪ್ ಯಹಾ ಭಾರತ್ ಮೇ ಆಕರ್ ಸಬ್ಕೋ ಪಾವನ್ ಬನಾತೆ ಹೇ. ಶಿವಬಾಬಾ ಈ ಭಾರತ ದೇಶದಲ್ಲಿ ಬಂದು ಸರ್ವರನ್ನ ಪಾವನ ಮಾಡ್ತಾರೆ. ತೋ ಯ ಸಬ್ಸೆ ಬಡಾ ತೀರ್ಥ ಟಹರ, ಸರ್ವರು ಸಹ ಶ್ರೇಷ್ಠ ಆಗಬೇಕಾದ್ರೆ, ಸರ್ವರನ್ನು ಪಾವನ ಮಾಡಬೇಕಾದ್ರೆ ಈ ಭಾರತ ದೇಶ ಇದೇ ಸ್ಥಾನದಲ್ಲಿ ಶಿವಬಾಬಾ ಬಂದು ಎಲ್ಲರನ್ನು ಪಾವನ ಮಾಡ್ತಾರೆ. ಅಂದಮೇಲೆ ಈ ಭಾರತ ಅತ್ಯಂತ ಶ್ರೇಷ್ಠ, ಎಲ್ಲದಕ್ಕಿಂತ ಬಹಳ ದೊಡ್ಡ ತೀರ್ಥಸ್ಥಾನ ಇದು. ಸಬ್ಕೋ ದುರ್ಗತಿ ಸೇ ಚುಡಾಯ ಸದ್ಗತಿ ದೇತೆ ಹೇ, ಎಲ್ಲರಿಗೂ ಸದ್ಗತಿಯನ್ನ ಕೊಡ್ತಾರೆ, ದುರ್ಗತಿಯಿಂದ ಬಿಡಿಸಿ ಸದ್ಗತಿಯನ್ನ ಕೊಡ್ತಾರೆ. ಯ ಡ್ರಾಮಾ ಬನಾ ಹುವಾ ಹೇ, ಈ ರೀತಿ ಈ ಡ್ರಾಮಾ ಈ ನಾಟಕ ಮಾಡಲ್ಪಟ್ಟಿದೆ. ಅಭೀ ತುಮ್ ಆತ್ಮೇ ಜಾಂತಿ ಹೋ, ಹಮಾರಾ ಬಾಬಾ ಹಮ್ಕೋ ಇಸ್ ಶರೀರ್ ದ್ವಾರ ಯ ರಾಸ್ ಸಂಚಾರ ಹೇ ಹೇ. ಈಗ ನಾವ್ ಆತ್ಮರಿಗೆ ಗೊತ್ತಾಯ್ತು, ನಮ್ಮ ತಂದೆ ಶಿವಬಾಬಾ ಈ ಬ್ರಹ್ಮಾ ಬಾಬರವರ ತನುವಿನ ಮೂಲಕ ಎಲ್ಲಾ ರಹಸ್ಯವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹಮ್ ಆತ್ಮ ಇಸ್ ಶರೀರ್ ದ್ವಾರ ಸುಂತಿ ಹೇ, ನಾವು ಕೇಳ್ತಾ ಇರುವಂತವ್ರು ಯಾರು? ಶಿವಬಾಬಾ ಬ್ರಹ್ಮಾ ಬಾಬರವರ ಶರೀರದ ಮೂಲಕ ತಿಳಿಸಿಕೊಡ್ತಾರೆ, ನಾವ್ ಆತ್ಮ ಈ ದೇಹದ ಮೂಲಕ ಕೇಳ್ತಾ ಇದ್ದೇವೆ. ಆತ್ಮ ಅಭಿಮಾನಿ ಆಗ್ಬೇಕು. ಈ ರೀತಿ ಸ್ಮೃತಿಯಲ್ಲಿರುವುದೇ ಆತ್ಮಾಭಿಮಾನಿ ಸ್ಥಿತಿ. ತಮ್ಮನ ಆತ್ಮ ಅಂತ ತಿಳಿದು ಒಬ್ಬ ತಂದೆಯನ್ನ ನೆನಪು ಮಾಡಿ ಆಗ ಎಲ್ಲಾ ಪಾಪ ಕರ್ಮಗಳು ಭಸ್ಮ ಆಗ್ತವೆ. ಕಟ್ಟ ನಿಕ್ಕಲ್ತಿ ಜಾಯಿಗೆ ಆತ್ಮಕ್ಕೆ ಅಂಟಿಕೊಂಡಂತಹ ತುಕ್ಕು ಅದು ಬಿಟ್ಟೋಗ್ತದೆ, ಜಂಕ್ ಬಿಟ್ಟೋಗ್ತದೆ. ಔರ್ ಪ್ಯೂರ್ ಬನ್ ತುಂ ಬಾಪ್ಗೆ ಪಾಸ್ ಆಚೆಂಗೆ, ಎಲ್ಲಾ ತುಕ್ಕು ಅಥವಾ ಜಂಕ್ ಇರ್ಬೋದು ಕಲ್ಮಶ ಬಿಟ್ಕೊಳ್ತಂದ್ರೆ ಅವಾಗ ಆತ್ಮ ಎಷ್ಟು ಪರಿಶುದ್ಧ ಆಗ್ಬಿಡುತ್ತದೆ. ಯಾರು ಆತ್ಮಿಕವಾಗಿ ಪರಿಶುದ್ಧ ಆಗ್ತಾರೋ ಅವರು ತಂದೆ ಬಳಿ ಹೋಗ್ಬಿಡ್ತಾರೆ. ಜಿತ್ನಾ ಯಾದ್ ಕರೆಂಗೆ ಉತ್ನಾ ಪವಿತ್ರ ಬನೆಗೆ, ಆತ್ಮ ಪರಮಧಾಮದಿಂದ ಈ ಸೃಷ್ಟಿಗೆ ಬರಬೇಕಾದ್ರೆ ಪವಿತ್ರ ಆತ್ಮ ಶುದ್ಧ ಆತ್ಮ ಹೋಗುವಾಗನೂ ಸಹ ನಾವೀಗ ಪವಿತ್ರ ಆಗ್ಬೇಕು. ಅದು ಹೇಗೆ? ಎಷ್ಟು ತಂದೆ ನೆನಪು ಮಾಡುತ್ತೀವೋ ಅಷ್ಟು ಆತ್ಮ ಪವಿತ್ರ ಆಗ್ತದೆ. ಮತ್ತು ಅನೇಕರನ್ನ ತಮ್ಮ ಸಮಾನ ಯಾರು ಮಾಡ್ಕೊಳ್ತಾರೆ ಅವರಿಗೆ ಅನೇಕರ ಆಶೀರ್ವಾದ ಸಿಗ್ತದೆ. ಊಂಚೆ ಪದ ಪಾಲಿಂಗೆ, ಅನೇಕರ ಆಶೀರ್ವಾದ ಪಡೆದಂತವರು ಶ್ರೇಷ್ಠ ಪದವಿಯನ್ನ ಪಡಿತಾರೆ. ಇಸ್ಲಿ ಗಾಯ ಜಾತ ಹೇ ಸೆಕೆಂಡ್ ಮೇ ಜೀವನ್ ಮುಕ್ತಿ. ಹಾಗಾಗಿ ಹೇಳಲಾಗ್ತದೆ ಒಂದು ಸೆಕೆಂಡ್ ನಲ್ಲಿ ಏನ್ ಸಿಗ್ತದೆ? ಜೀವನ್ ಮುಕ್ತಿ. ಅಚ್ಚಾ ಮಿಟಿ ಮಿಟಿ ಸಿಕ್ಲದೆ ಬಚ್ಚೋ ಪ್ರತಿ ಮಾತ್ ಪಿತಾ ಬಾಪ್ ತದಕ ಯಾದ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. ರೂಹಾನಿ ಬಾಪ್ ಕಿ ರೂಹಾನಿ ಬಚ್ಚೋ ಕೋ ನಮಸ್ತೆ, ರೂಹಾನಿ ಬಚ್ಚೋ ಕಿ ರೂಹಾನಿ ಬಾಪ್ ದದಾ ಕೋ ಯಾದ ಪ್ಯಾರ್ ಗುಡ್ ಮಾರ್ನಿಂಗ್ ಔರ್ ನಮಸ್ತೆ ನಮಸ್ತೆ ನಮಸ್ತೆ. ಇವತ್ತಿನ ಧಾರಣೆ ಶ್ರೀಮತ್ ಪರ್ ಪವಿತ್ರ ಬನ್ ಹರ್ ಕದಂ ಬಾಪ್ ಕಿ ಮತ್ ಪರ್ ಚಲ್ ವಿಶ್ವ ಕಿ ಬಾದಶಾಹಿ ಲೇನಿ ಹೇ. ಶ್ರೀಮತದನುಸಾರ ಪವಿತ್ರರಾಗಿ ಪ್ರತಿ ಹೆಜ್ಜೆಯಲ್ಲಿ ತಂದೆಯ ಮತದಂತೆ ನಡೆದು ವಿಶ್ವ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಬೇಕು. ಬಾಪ್ಕೆ ಸಮಾನ ದುಃಖಹರ್ತ ಸುಖಕರ್ತ ಬನ್ನ ಹೇ, ತಂದೆಯ ಸಮಾನ ದುಃಖಹರ್ತ ಸುಖಕರ್ತ ಆಗಬೇಕು. ಎರಡನೇದು ಮನುಷ್ಯಸೇ ದೇವತಾ ಬನ್ನಿ ಕಿಯ ಪಡಾಯಿ ಸದಾ ಪಡ್ತೆ ರಹನ ಹೇ, ಮನುಷ್ಯರಿಂದ ದೇವತೆಗಳಾಗುವ ಈ ವಿದ್ಯೆಯನ್ನು ಸದಾ ಓದುತ್ತಾ ಇರಬೇಕು. ಸಬ್ಕೋ ಆಪ್ ಸಮಾನ್ ಬನಾನಿಕ್ಕಿ ಸೇವಾ ಕರ್ಕೆ ಆಶೀರ್ವಾದ ಪ್ರಾಪ್ತ ಕರ್ನಿ ಹೇ, ಎಲ್ಲರನ್ನೂ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಿ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ವರದಾನ ಅಧಿಕಾರಿ ಪನ್ಕಿ ಸ್ಥಿತಿ ದ್ವಾರ ಬಾಪ್ಕೋ ಅಪ್ನಾ ಸಾಥಿ ಬನಾನೆ ವಾಲೆ ಸದಾ ವಿಜಯಿ ಭವ. ಅಧಿಕಾರಿತನದ ಸ್ಥಿತಿಯ ಮುಖಾಂತರ ತಂದೆಯನ್ನು ತಮ್ಮ ಜೊತೆಗಾರರನ್ನಾಗಿ ಮಾಡಿಕೊಳ್ಳುವಂತಹ ಸದಾ ವಿಜಯಿ ಆಗಿರಿ, ವಿಜಯಿ ಭವ. ಬಾಪ್ಕೋ ಸಾಥಿ ಬನಾನೆ ಕಾ ಸಹಜ ತರೀಕಾ ಹೇ ಅಧಿಕಾರಿ ಪನ್ಕಿ ಸ್ಥಿತಿ, ತಂದೆಯನ್ನು ಜೊತೆಗಾರರನ್ನಾಗಿ ಮಾಡಿಕೊಳ್ಳುವ ಸಹಜ ವಿಧಿಯಾಗಿದೆ ಅಧಿಕಾರಿತನದ ಸ್ಥಿತಿ.
जब अधिकारीपन की स्थिति में स्थित रहते हो तब व्यर्थ संकल्प व अशुद्ध संकल्पों की हलचल में व अनेक रसों में बुद्धि डगमग नहीं होती है। यावाग अधिकारी तनद स्थितियल्लि स्थितरागिर्तेवे आग व्यर्थ संकल्प ಮತ್ತು ಅಶುದ್ಧ ಸಂಕಲ್ಪಗಳ ಏರುಪೇರಿನಲ್ಲಿ ಹಾಗೂ ಅನೇಕ ರಸಗಳಲ್ಲಿ ಬುದ್ಧಿ ಅಸ್ಥಿರ ಆಗುವುದಿಲ್ಲ. ಬುದ್ಧಿಕಿ ಏಕಾಗ್ರತಾ ದ್ವಾರ ಸಾಮ್ನಾ ಕರ್ನೆ ಪರಕ್ನೆ ವ ನಿರ್ಣಯ ಕರ್ನೆ ಕಿ ಶಕ್ತಿ ಆಚಾತಿ ಹೆ. ಬುದ್ಧಿಯ ಏಕಾಗ್ರತೆಯ ಮುಖಾಂತರ ಎದುರಿಸುವಂತಹ ಪರಿಶೀಲಿಸುವಂತಹ ಹಾಗೂ ನಿರ್ಣಯ ಮಾಡುವಂತಹ ಶಕ್ತಿ ಬಂದುಬಿಡುತ್ತದೆ. ಜೋ सहज ही माया के अनेक प्रकार के वार से विजयी बना देती हैं। यावदो सहजवागे नमन माये अनेक प्रकार द युद्ध दले विजयन्नागे माडि बिडुत्तदे। स्लोगन राजयोगी वह है जो सेकंड में सार से विस्तार और विस्तार से सार में जाने के अभ्यासी है। यारो सेकंड नली सारदिंद विस्तार मत्तु विस्तारदिंद ಸಾರದಲ್ಲಿ ಹೋಗುವಂತಹ ಅಭ್ಯಾಸಿಯಾಗಿರುತ್ತಾರೆ ಅವರೇ ರಾಜ ಯೋಗಿ ಆಗಿದ್ದಾರೆ. ಓಂ ಶಾಂತಿ. ಸ್ವಮಾನದಲ್ಲಿ ಸ್ಥಿತರಾಗೋಣ. ಸ್ವಮಾನ ಎಂದರೆ ನಾನು ಸ್ವಯಂ ಆತ್ಮನ ಶ್ರೇಷ್ಠ ಸ್ಥಿತಿ. ನಾನು ಆತ್ಮ ಅಂತ ಗೊತ್ತಾಯಿತು, ನನ್ನ ಆತ್ಮ ಜ್ಯೋತಿ ಸ್ವರೂಪ ಅನ್ನೋದು ಸಹ ಅರ್ಥ ಆಗಿದೆ. ನಾನೊಂದು ಬಿಂದು ರೂಪ. ಆದರೆ ಶ್ರೇಷ್ಠ ಸ್ಥಿತಿಯ ಅನುಭೂತಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಒಂದೊಂದು ಸ್ವಮಾನದ ಅಭ್ಯಾಸ. ನಾನು ಆತ್ಮ ಪವಿತ್ರ ಸ್ವರೂಪ. ನನ್ನ ಆತ್ಮನ ಸ್ವಧರ್ಮ ಪವಿತ್ರತೆ. ಪವಿತ್ರತೆಯೇ ನನ್ನ ಸತ್ಯಗುಣ, ನನ್ನ ಶ್ರೇಷ್ಠ ಗುಣ, ನನ್ನ ನಿಜ ಸಂಸ್ಕಾರ. ಈ ರೀತಿ ಸ್ವಯಂನ ಬಗ್ಗೆ ಶ್ರೇಷ್ಠ ಸಂಕಲ್ಪ ಮಾಡ್ತಾ ಹೋದಂತೆ ನಮ್ಮ ಆಂತರಿಕ ಸ್ಥಿತಿ ಅತ್ಯಂತ ಶ್ರೇಷ್ಠ ಆಗ್ತದೆ. ಈ ಶ್ರೇಷ್ಠ ಸ್ಥಿತಿಯ ಅಭ್ಯಾಸವೇ ಸ್ವಮಾನ. ಮನಸ್ಸಿನ ಸಂಕಲ್ಪಗಳು ಪರಿಶುದ್ಧವಾಗಿರಲಿ. ತಮ್ಮ ಸ್ವರೂಪವನ್ನು ದರ್ಶಿಸಿ ನಾನು ನಿಷ್ಕಲ್ಮಶ ಜ್ಯೋತಿ, ಪರಿಶುದ್ಧವಾಗಿರುವ ಪವಿತ್ರ ಸ್ವರೂಪ ಜ್ಯೋತಿ. ನನ್ನ ಸ್ವಧರ್ಮವೇ ಪವಿತ್ರತೆ. ಪರಚಿಂತನೆ, ಪರದರ್ಶನ, ಪರಮತ, ಈ ಎಲ್ಲ ಅನಾವಶ್ಯಕ ವ್ಯರ್ಥ ಸಂಕಲ್ಪಗಳಿಗೆ ಒಂದು ಸೆಕೆಂಡಲ್ಲಿ ಪೂರ್ಣ ವಿರಾಮ ಹಾಕಿ ಮನಸ್ಸು ಎಲ್ಲ ಗೊಂದಲಗಳಿಂದ, ದ್ವಂದ್ವದಿಂದ ಮುಕ್ತ ಆಗಿದೆ. ಶುದ್ಧ ಸಂಕಲ್ಪ, ಶಕ್ತಿಶಾಲಿ ಸಂಕಲ್ಪ ಮಾಡಿ. ಇಷ್ಟು ನಮ್ಮ ಆಂತರಿಕವಾಗಿ ಶುದ್ಧ ಆಲೋಚನೆಗಳೇ ನಡೆಯುತ್ತದೆ. ಮನಸ್ಸು ಪರಿಶುದ್ಧವಾದಾಗ ನಮ್ಮಿಂದ ಹೊರಹೊಮ್ಮುವ ಅಲೆಗಳು, ಪ್ರಕಂಪನಗಳು ಪ್ರತಿಯೊಬ್ಬರ ಬಗ್ಗೆ ಶುದ್ಧ ಭಾವನೆ, ಶುಭ ಭಾವನೆ,
ಶ್ರೇಷ್ಠ ಭಾವನೆಯು ಹೊರಹೊಮ್ಮುತ್ತದೆ. ಇಡೀ ದಿನದಲ್ಲಿ ಪ್ರತಿಯೊಂದು ಆತ್ಮನ ಪ್ರತಿಯಾಗಿ ಶುಭ ಭಾವನೆ, ಕಲ್ಯಾಣದ ಭಾವನೆ, ಸರ್ವರಿಗೂ ಸದಾ ಸ್ನೇಹ ಮತ್ತು ಸಹಯೋಗವನ್ನು ಕೊಡುವಂತಹ ಭಾವನೆ, ಆತ್ಮಿಕ ಸ್ವರೂಪದ ಭಾವನೆ, ನಮ್ಮ ಶ್ರೇಷ್ಠ ಶುದ್ಧ ಭಾವನೆಗಳೇ ನಮ್ಮ ಮನಸ್ಸಿನ ಸ್ಥಿತಿಯನ್ನು ಸಶಕ್ತಗೊಳಿಸುತ್ತದೆ ಮತ್ತು ಅನೇಕರಿಗೆ ಆ ಪ್ರಕಂಪನ, ಆ ಅಲೆಗಳು ಮತ್ತೊಬ್ಬರನ್ನು ಸಂತುಷ್ಟಪಡಿಸುತ್ತದೆ. ನಾನು ಸ್ವಯಂ ತೃಪ್ತನಾಗಿ ಸಂತುಷ್ಟಮಯ ಸ್ಥಿತಿಯಲ್ಲಿ ನನ್ನ ಸುತ್ತಮುತ್ತ ನನ್ನ ಸಂಪರ್ಕದಲ್ಲಿ ಬರುವಂತಹ ಅನೇಕ ಆತ್ಮರಿಗೂ ನನ್ನ ಶುಭ ಭಾವನೆಯ ಪ್ರಕಂಪನದ ಮೂಲಕ ಅನ್ಯರನ್ನು ಸಹ ತೃಪ್ತಿಪಡಿಸುವ, ಸಮಾಧಾನಪಡಿಸುವ, ಶಾಂತಿಯ ಅನುಭೂತಿಯನ್ನು ಮಾಡಿಸುವ ಶ್ರೇಷ್ಠ ಸ್ಥಿತಿಯೇ ಶುಭಚಿಂತಕ ಸ್ಥಿತಿ. ಸ್ವಯಂನ ಪ್ರತಿಯಾಗಿಯೂ ಶುಭ ಭಾವನೆ ಮತ್ತು ನನ್ನ ಸಂಪರ್ಕದಲ್ಲಿ ಯಾರೇ ಬಂದರೂ ಅವರ ಬಗ್ಗೆಯೂ ಸಹ ಶುಭ ಸಂಕಲ್ಪ, ಆಶೀರ್ವಾದದ ಸಂಕಲ್ಪ, ಕಲ್ಯಾಣದ ಸಂಕಲ್ಪ, ಸಹಯೋಗವನ್ನು ಕೊಡುವ ಸಂಕಲ್ಪ, ಇದು ಒಂದು ಆತ್ಮಿಕ ಸೇವೆ. ಇದೆಲ್ಲದಕ್ಕೂ ಮೂಲ ತಳಹದಿ ನನ್ನ ಸ್ವಯಂನ ಶ್ರೇಷ್ಠ ಸ್ಥಿತಿ, ಸ್ವಧರ್ಮದ ಸ್ಥಿತಿ, ಸ್ವರೂಪದಲ್ಲಿ ಸ್ಥಿತರಾಗುವುದು. ಒಂದೊಂದು ಸ್ವಮಾನಗಳು ಸಹ ನಮ್ಮ ಆಂತರಿಕ ಮನಸ್ಸಿನ ಸ್ಥಿತಿಯನ್ನು ಶಕ್ತಿಶಾಲಿ ಮಾಡುತ್ತದೆ, ಹಗುರಗೊಳಿಸುತ್ತದೆ. ಇದರಿಂದ ಅನೇಕ ಆತ್ಮರ ಕಲ್ಯಾಣವಾಗುತ್ತದೆ. ಇವತ್ತು ಇಡೀ ದಿನ ಅಭ್ಯಾಸ ಮಾಡೋಣ. ನನ್ನ ಆತ್ಮನ ಸ್ವಧರ್ಮ, ಪವಿತ್ರತೆ, ಶುದ್ಧತೆ, ಮಾಡುವ ಒಂದೊಂದು ಆಲೋಚನೆಗಳು ಸಹ ಶುದ್ಧವಾಗಿರಲಿ, ಶುಭವಾಗಿರಲಿ, ಕಲ್ಯಾಣದ ಆಲೋಚನೆಗಳು, ಕಲ್ಯಾಣದ ಸಂಕಲ್ಪವೇ ಆಗಿರಲಿ. ನಾವೇನು ಮಾಡುತ್ತೇವೆ ಅದು ನಮಗೆ ವಾಪಸ್ ಪಡೆಯುತ್ತೇವೆ. ಪ್ರಾಪ್ತಿ ನಮಗೇನೇ ಇದೆ. ನೀವು ಆಶೀರ್ವಾದ ಕೊಡಿ, ಆಟೋಮೆಟಿಕ್ಕಾಗಿ ಆಶೀರ್ವಾದ ಜಮಾ ಆಗ್ತದೆ. ಶುಭ ಸಂಕಲ್ಪ ಮಾಡಿ, ಅದರಿಂದಲೂ ಸಹ ನಮಗೆ ಆಶೀರ್ವಾದ ಜಮಾ ಆಗ್ತದೆ. ಇಲ್ಲಿ ನಾವೇನು ಮಾಡಿದ್ರೂ ಅದರಲ್ಲಿ ಪ್ರಾಪ್ತಿ ಇದೆ. ನಾವು ಕೊಟ್ಟಷ್ಟು, ಅನೇಕರಿಗೆ ಸಂತುಷ್ಟಪಡಿಸಿದಷ್ಟು ಶುಭ ಸಂಕಲ್ಪದ ವೈಬ್ರೇಷನ್ಸನ್ನು ಎಷ್ಟೆಷ್ಟು ನಾವು ಅನೇಕರ ಪ್ರತಿಯಾಗಿ ಮಾಡ್ತಾ ಹೋಗ್ತೇವೆ, ಆಗ ಸ್ವಯಂನಲ್ಲಿ ಶ್ರೇಷ್ಠ ಸಂಕಲ್ಪದ ಶಕ್ತಿ, ಶುಭ ಸಂಕಲ್ಪದ ಶಕ್ತಿ ಶುದ್ಧ ಸಂಕಲ್ಪಗಳ ಖಜಾನೆ ವೃದ್ಧಿಯಾಗ್ತದೆ. ಇದೇ ಅಭ್ಯಾಸವನ್ನ ಮಾಡೋಣ. ಓಂ ಶಾಂತಿ. ನಿನ್ನ ಸ್ನೇಹದಲ್ಲಿ
शांति ओम शांति ओम शांति ओम शांति।